ಫ್ರೆಂಡ್ಸ್, ಮೊದಲಿಗೆ ಈ ಚಾನಲ್ಸ್ ಅನ್ನ ನೋಡ್ಕೊಂಡ್ ಬನ್ನಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇವ್ರಿಗೆ ಮಂತ್ಲಿ ನೋಡಿ ಎಷ್ಟು ವ್ಯೂಸ್ ಬರುತ್ತೆ, 2.73 million ವ್ಯೂಸ್ ಬರುತ್ತೆ. ಹಾಗೂ ನೋಡ್ತಿರ್ಬೋದು ಫ್ರೆಂಡ್ಸ್, ಇವ್ರ ಅರ್ನಿಂಗ್ ಬಗ್ಗೆ ಮಾತಾಡೋದ್ರೆ ಇಲ್ಲಿ ಫ್ರೆಂಡ್ಸ್ ಇವ್ರು ಮಂತ್ಲಿ $684 ಇಂದ ಹಿಡಿದು $10,000 ಪರ್ ಮಂತ್ ಅರ್ನ್ ಮಾಡ್ತಾರೆ. ಇಲ್ಲಿ ಫ್ರೆಂಡ್ಸ್ ನಾವು ಮಿನಿಮಮ್ ಕೌಂಟ್ ಮಾಡೋಣ, $1,000 ಅಂತ ಫ್ರೆಂಡ್ಸ್ ಇಲ್ಲಿ ಇವರು ಈಸಿಲಿ ಅರ್ನ್ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಫ್ರೆಂಡ್ಸ್ ಇವ್ರಿಗೆ ಮಂತ್ಲಿ 2 million ವ್ಯೂಸ್ ಬರ್ತಾ ಇದೆ. ಸೊ ಇದರ ಅರ್ಥ ಈಸಿಲಿ ಫ್ರೆಂಡ್ಸ್ ಇವರು $1,000 ಅಂತ ಅರ್ನ್ ಮಾಡ್ತಾರೆ. ಸೊ ಈ ಒಂದು ಯೂಟ್ಯೂಬ್ ಚಾನಲ್ ಅಂತ ಫ್ರೆಂಡ್ಸ್ ಇವರು ಪರ್ ಮಂತ್ 1 lakh ಇಂದ ಹಿಡಿದು 2 lakh ರೂಪಾಯಿವರೆಗೂ ಅರ್ನಿಂಗ್ ಮಾಡ್ತಾರೆ. ಅದೇ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಇನ್ನೊಂದು ಯೂಟ್ಯೂಬ್ ಚಾನಲ್ ತೋರಿಸ್ತೀನಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇದಕ್ಕೂ ಕೂಡ ನೋಡ್ತಿರ್ಬೋದು ಇಲ್ಲಿ ಪರ್ ಮಂತ್ 2.35 million ವ್ಯೂಸ್ ಬರುತ್ತೆ. ಹಾಗೂ ಇವರು ಕೂಡ ಫ್ರೆಂಡ್ಸ್ ಇಲ್ಲಿ 500 ಇಂದ ಹಿಡಿದು $9,000 ಅರ್ನ್ ಮಾಡ್ತಾರೆ. ಇವರು ಕೂಡ ಫ್ರೆಂಡ್ಸ್ ಈ ಒಂದು ಯೂಟ್ಯೂಬ್ ಚಾನಲ್ ಇಂದ 1 to 2 lakh ರೂಪಾಯಿ ಪರ್ ಮಂತ್ ಅರ್ನ್ ಮಾಡ್ತಿದ್ದಾರೆ. ಹಾಗೂ ಫ್ರೆಂಡ್ಸ್ ನೋಡ್ತಿರ್ಬೋದು ಇದೊಂದು ಚಾನಲ್ ಇದೆ, ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್ ಇವರು ಕೂಡ ಪರ್ ಮಂತ್ 1 million ವ್ಯೂಸ್ ಬರುತ್ತೆ. ಹಾಗೂ ಇವರು ಕೂಡ ಫ್ರೆಂಡ್ಸ್ ಇಲ್ಲಿ ನೋಡ್ತಿರ್ಬೋದು $500 to $5,000 ಫ್ರೆಂಡ್ಸ್ ಇಲ್ಲಿ ಇವರು ಪರ್ ಮಂತ್ ಅರ್ನ್ ಮಾಡ್ತಾರೆ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್ ಈ ರೀತಿ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಎಷ್ಟೊಂದು ಅರ್ನಿಂಗ್ ಪೊಟೆನ್ಶಿಯಲ್ ನಿಮಗೆ ನೋಡಕ್ ಸಿಗುತ್ತೆ ಅಂತ, ಹಾಗೂ ಈ ರೀತಿ ಕಂಟೆಂಟ್ ಇದೆಲ್ಲ ಫ್ರೆಂಡ್ಸ್ ಇದರಲ್ಲಿ ತುಂಬಾ ವ್ಯೂಸ್ ಬರುತ್ತೆ. ಸೊ ಇವತ್ತು ಫ್ರೆಂಡ್ಸ್ ನಾನು ನಿಮಗೆ ಹೇಳ್ತಿದ್ದೀನಿ ಹೇಗೆ ನೀವು ಫೇಸ್ಲೆಸ್ ಟ್ರಾವೆಲ್ ಚಾನಲ್ನ ಸ್ಟಾರ್ಟ್ ಮಾಡಿ ಯೂಟ್ಯೂಬ್ ಮೂಲಕ ಅರ್ನಿಂಗ್ ಮಾಡೋದು ಅಂತ ಹೇಳ್ತಿದ್ದೀನಿ. ಯಾಕಂದ್ರೆ ತುಂಬಾ ಜನ ನನಗೆ ಗೊತ್ತಿದೆ ನಿಮ್ಮಲ್ಲಿ ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ. ಬಟ್ ಇಲ್ಲಿ ತುಂಬಾ ಜನರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ, ಅದೇನಂದ್ರೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕೆ ಅಷ್ಟೊಂದು ಆಗ್ತಾ ಇರೋದಿಲ್ಲ, ಕಂಫರ್ಟಬಲ್ ಫೀಲ್ ಮಾಡ್ತಾ ಇರೋದಿಲ್ಲ. ಸೊ ಹೀಗಾಗಿ ಇವತ್ತು ಫ್ರೆಂಡ್ಸ್ ನಿಮ್ಗೋಸ್ಕರನು ಫೇಸ್ಲೆಸ್ ಅಂದ್ರೆ ನಿಮಗೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋ ಅವಶ್ಯಕತೆ ಇಲ್ಲ, ಅಂದ್ರೆ ಟ್ರಾವೆಲ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನೀವು ಇಲ್ಲಿಂದ ಅರ್ನಿಂಗ್ಸ್ ಅನ್ನ ಮಾಡಬಹುದು. ಇಲ್ಲಿ ನೋಡಿ ಫ್ರೆಂಡ್ಸ್, ಅವಾಗ ನಿಮಗೆ ಅರ್ನಿಂಗ್ ಪ್ರೂಫ್ ತೋರಿಸಿದಿಲ್ಲ, ಅದೆಲ್ಲ ಇದೇ ಚಾನಲ್ಸ್ ಇದೆ. ಇಲ್ಲಿ ನೋಡ್ತಿರಬಹುದು ಫ್ರೆಂಡ್ಸ್, ಇವರಿಗೆ ಸಬ್ಸ್ಕ್ರೈಬರ್ಸ್ ನೋಡಿ ಎಷ್ಟಿದ್ದಾರೆ, 1.44 million ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ವಿಡಿಯೋಸ್ ನೋಡ್ತಿರಬಹುದು ಫ್ರೆಂಡ್ಸ್, ಇದ್ರ ಮೇಲೆ ಎಷ್ಟು ವ್ಯೂಸ್ ಬರುತ್ತೆ, 22 million views, 10 million ವ್ಯೂಸು, 9.9 million ವ್ಯೂಸು ನೋಡ್ತಿರಬಹುದು. ಈ ರೀತಿ ಫ್ರೆಂಡ್ಸ್ ಇಲ್ಲಿ ಮಿಲಿಯನ್ಸ್ ಅಲ್ಲಿ ಇವರಿಗೆ ವ್ಯೂಸ್ ಬರುತ್ತೆ. ಸೊ ಇವರು ಕೂಡ ಫ್ರೆಂಡ್ಸ್ ಇದು ಟ್ರಾವೆಲ್ ರಿಲೇಟೆಡ್ ಯೂಟ್ಯೂಬ್ ಚಾನಲ್ ಇದೆ. ಇಲ್ಲಿ ಕೂಡ ಫ್ರೆಂಡ್ಸ್ ಇವರು ತಮ್ಮ ಫೇಸ್ ಅನ್ನ ತೋರಿಸೋದಿಲ್ಲ. ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇವಾಗ ಇಲ್ಲಿ ವಿಡಿಯೋ ಮೇಲೆ ಬರೋದಾದ್ರೆ ನೋಡ್ತಿರಬಹುದು ಇವರು ಕೇವಲ ಇಲ್ಲಿ ಇಮೇಜಸ್ ಅಥವಾ ವಿಡಿಯೋಸ್ಗಳನ್ನ ಯೂಸ್ ಮಾಡ್ತಾರೆ. ಇವರು ಕೂಡ ಫ್ರೆಂಡ್ಸ್ ಕ್ಯಾಮ್ರಾ ಮುಂದೆ ಬಂದು ತಮ್ಮ ಫೇಸ್ ಅನ್ನ ತೋರಿಸೋದಿಲ್ಲ. ಅದೇ ರೀತಿ ನೋಡ್ತಿರಬಹುದು ಫ್ರೆಂಡ್ಸ್, ಇದೊಂದು ಯೂಟ್ಯೂಬ್ ಚಾನಲ್ ಇದೆ. ಇಲ್ಲಿ ನೋಡ್ತಿರಬಹುದು ಇವರಿಗೆ 700,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೂ ವಿಡಿಯೋಸ್ ನೋಡ್ತಿರಬಹುದು ಫ್ರೆಂಡ್ಸ್ ಇದಕ್ಕೆ ವ್ಯೂಸ್ ನೋಡಿ ಎಷ್ಟು ಬರುತ್ತೆ, 12 million, 7.9 million ವ್ಯೂಸ್ ಆಗಿರ್ಬೋದು, 4 million ಆಗಿರ್ಬೋದು. ಈ ರೀತಿ ಫ್ರೆಂಡ್ಸ್ಗೆ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಬರುತ್ತೆ. ಇವರು ಕೂಡ ಟ್ರಾವೆಲ್ ರಿಲೇಟೆಡ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇಲ್ಲಿ ಇವರು ಕೇವಲ ವಿಡಿಯೋಸ್ಗಳನ್ನ ಬಳಸ್ತಾರೆ, ಕ್ಯಾಮ್ರಾ ಮುಂದೆ ಬಂದು ಫ್ರೆಂಡ್ಸ್ ಇವರು ತಮ್ಮ ಫೇಸ್ ಅನ್ನ ತೋರಿಸೋದಿಲ್ಲ. ಸೊ ನೋಡ್ತಾ ಇದ್ರೆ ಫ್ರೆಂಡ್ಸ್, ಈ ರೀತಿ ಎಷ್ಟೊಂದು ಚಾನಲ್ಸ್ ಇದೆ. ಇಲ್ಲಿ ನೋಡ್ತಿರಬಹುದು ಇದೊಂದು ಚಾನಲ್ ಇದೆ, ಇಲ್ಲಿ ನೋಡ್ತಿರಬಹುದು ಫ್ರೆಂಡ್ಸ್ ಇವರು ಕೂಡ ಇದೇ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಇವರು ಕೂಡ ಫ್ರೆಂಡ್ಸ್ ಇಲ್ಲಿ ಸೇಮ್ ಇದೇ ರೀತಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ಹಲವಾರು ಯೂಟ್ಯೂಬ್ ಚಾನಲ್ಸ್ ನೋಡ ಸಿಗುತ್ತೆ. ಇಲ್ಲಿ ಫ್ರೆಂಡ್ಸ್ ಇವರು ಟ್ರಾವೆಲ್ ರಿಲೇಟೆಡ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ ತಮ್ಮ ಫೇಸ್ ತೋರಿಸದೇ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿ ಲಕ್ಷಾಂತರ ದುಡ್ಡನ್ನ ಗಳಿಸಿದ್ದಾರೆ. ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇಲ್ಲಿ ಯೂಟ್ಯೂಬ್ ಅಲ್ಲಿ ಬಂದು ನಾನು ಟಾಪ್ 10 ಪ್ಲೇಸಸ್ ಟು ವಿಸಿಟ್ ಇನ್ ಇಂಡಿಯಾ ಸರ್ಚ್ ಮಾಡಿದೆ ಅಂತ ಅನ್ಕೊಳ್ಳಿ. ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದು ವಿಡಿಯೋಸ್ ಬರುತ್ತೆ ಅಂತ. ಹಾಗೂ ನೋಡ್ತಿರಬಹುದು ಫ್ರೆಂಡ್ಸ್, ಇದ್ರ ಮೇಲೆ ಎಷ್ಟೊಂದು ವ್ಯೂಸ್ ಬರ್ತದೆ ನೋಡಿ, 6.1 million ವ್ಯೂಸ್ ಬಂದಿದೆ. ಹಾಗೂ ಫ್ರೆಂಡ್ಸ್ ನೋಡ್ತಿರಬಹುದು ಪ್ರತಿಯೊಂದು ವಿಡಿಯೋಸ್ ಮೇಲೆ ಫ್ರೆಂಡ್ಸ್ ಇಲ್ಲಿ ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಹೋಗುತ್ತೆ. ಸೊ ನೋಡ್ತಿರಬಹುದು ಫ್ರೆಂಡ್ಸ್, ಇದು 2.5 million ವ್ಯೂಸ್ ಹೋಗಿದೆ. ಸೊ ಈ ರೀತಿ ವಿಡಿಯೋಸ್ ಮೇಲೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ವ್ಯೂಸ್ ಬರುತ್ತೆ. ರೀಸನ್ ಏನು ಗೊತ್ತಾ? ಪ್ರತಿಯೊಬ್ಬರಿಗೂ ಟ್ರಾವೆಲಿಂಗ್ ಮಾಡೋಕೆ ಇಷ್ಟ ಇರುತ್ತೆ. ಓಕೆ, ಯಾರಿಗೆ ಹೋಗೋಕ್ಕಾಗುತ್ತೆ ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ, ಹಾಗೂ ಯಾರಿಗೆ ಹೋಗೋಕ್ಕಾಗೋದಿಲ್ಲ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ನೋಡೋಣ ಅಟ್ಲೀಸ್ಟ್ ಪ್ಲೇಸಸ್ ಆದ್ರೂ ಯಾವ್ದಿದೆ ಅಂತ, ಫ್ಯೂಚರ್ ಅಲ್ಲಿ ಆದ್ರೂ ಪ್ಲಾನ್ ಮಾಡೋಣ ಅಂತ ಅನ್ಕೊಂಡು ಪ್ರತಿಯೊಬ್ಬರು ಫ್ರೆಂಡ್ಸ್ ಈ ರೀತಿ ವಿಡಿಯೋಸ್ಗಳನ್ನ ನೋಡ್ತಾರೆ. ಹಾಗಾಗಿ ಇದ್ರ ಮೇಲೆ ತುಂಬಾನೇ ವ್ಯೂಸ್ ಬರುತ್ತೆ. ಹಾಗೂ ಇದೊಂದು ತುಂಬಾನೇ ಒಂದು ಒಳ್ಳೆ ಪೊಟೆನ್ಷಿಯಲ್ ಹೊಂದಿರುವಂತಹ ಯೂಟ್ಯೂಬ್ ಚಾನಲ್, ಒಂದು ಕ್ಯಾಟಗರಿ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಫ್ರೆಂಡ್ಸ್ ಇದ್ರ ಮೇಲೆ ವರ್ಕ್ ಮಾಡಿ. ಸಪೋಸ್ ನೀವು ಅನ್ಕೋತಿದ್ರೆ ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಈ ಕ್ಯಾಟಗರಿ ಮೇಲೆ ಫ್ರೆಂಡ್ಸ್ ನೀವು ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಬಹುದು. ಇದರಲ್ಲಿ ನಿಮಗೆ ನಿಮ್ಮ ಫೇಸ್ ತೋರಿಸುವಂತಹ ಅವಶ್ಯಕತೆ ಇಲ್ಲ. ಸೊ ಇವತ್ತು ಫ್ರೆಂಡ್ಸ್ ನಾನು ನಿಮಗೆ ಕಲಿಸಿದ್ದೀನಿ ಹೇಗೆ ನೀವು ಈ ರೀತಿ ಒಂದು ಟ್ರಾವೆಲಿಂಗ್ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋದು, ಹಾಗೂ ಹೇಗೆ ನೀವು ಈ ರೀತಿ ಫೇಸ್ಲೆಸ್ ಟ್ರಾವೆಲ್ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡೋದು ಅಂತ ನಿಮಗೆ ಕಂಪ್ಲೀಟ್ಗೆ ಮಾಹಿತಿನ ಕೊಡ್ತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ಕೆ ಹೋಗ್ಬಿಡಿ. ಹಾಗೂ ಫ್ರೆಂಡ್ಸ್ ನಿಮಗೆ ಅರ್ನಿಂಗ್ ಬಗ್ಗೆ ಮಾತಾಡೋದ್ರೆ ಇಲ್ಲಿ ಫ್ರೆಂಡ್ಸ್ ನಿಮಗೆ ಕೇವಲ ಯೂಟ್ಯೂಬ್ ಆಡ್ಸೆನ್ಸ್ ಇಂದ ಅಷ್ಟೇ ಅರ್ನಿಂಗ್ ಆಗೋದಿಲ್ಲ, ಇಲ್ಲಿ ಫ್ರೆಂಡ್ಸ್ ನಿಮಗೆ ಪ್ರಮೋಷನ್ಸ್ ಇಂದ ಕೂಡ ಅರ್ನಿಂಗ್ಸ್ ಆಗುತ್ತೆ. ಸೊ ಅದು ಕೂಡ ಫ್ರೆಂಡ್ಸ್ ತುಂಬಾ ಒಳ್ಳೆ ಅಮೌಂಟ್ ಅನ್ನ ಪೇ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಯಾರು ನಿಮಗೆ ಪೇ ಮಾಡ್ತಾರಲ್ಲ ಅದೆಲ್ಲ ದೊಡ್ಡ ದೊಡ್ಡ ಹೋಟೆಲ್ಸ್ ಆಗಿರ್ಬೋದು, ಟ್ರಾವೆಲ್ ಏಜೆನ್ಸೀಸ್ ಆಗಿರ್ಬೋದು, ಇವರೆಲ್ಲ ಫ್ರೆಂಡ್ಸ್ ನಿಮಗೆ ಪೇ ಮಾಡ್ತಾರೆ. ಸೊ ಇಲ್ಲಿಂದ ಫ್ರೆಂಡ್ಸ್ ತುಂಬಾ ಒಳ್ಳೆ ಒಂದು ಅಮೌಂಟ್ ಅನ್ನ ನೀವು ಅರ್ನ್ ಮಾಡಬಹುದು. ನಿಮ್ದು ಸ್ವಲ್ಪ ಇಲ್ಲಿ ಚಾನಲ್ ಗ್ರೋ ಆಯಿತು ಅಂತ ಅನ್ಕೊಳ್ಳಿ, ನಿಮಗೆ ಆಡ್ಸೆನ್ಸ್ ಬಿಟ್ಬಿಡಿ, ಆಡ್ಸೆನ್ಸ್ಗಿಂತ ಡಬಲ್ ಫ್ರೆಂಡ್ಸ್ ನೀವು ಇಲ್ಲಿ ಪ್ರಮೋಷನ್ ಇಂದ ಅರ್ನಿಂಗ್ಸ್ ಅನ್ನ ಮಾಡ್ತೀರಾ. ನೀವು ಕೂಡ ಫ್ರೆಂಡ್ಸ್ ಅಬ್ಸರ್ವ್ ಮಾಡಿರ್ಬೋದು, ಹಲವಾರು ಬ್ಲಾಗರ್ಸ್ ಇರ್ತಾರೆ, ಅವ್ರೇನ್ ಮಾಡ್ತಾರೆ ಗೊತ್ತಾ, ಕೆಲವೊಂದಿಷ್ಟು ಹೋಟೆಲ್ಸ್ ಅನ್ನ ನಿಮಗೆ ತೋರಿಸಿರ್ತಾರೆ, ಕೆಲವೊಂದಿಷ್ಟು ಪ್ಲೇಸಸ್ ಅನ್ನ ನಿಮಗೆ ತೋರಿಸ್ತಾರೆ. ಸೊ ನೋಡಿ ಹೋಟೆಲ್ ಎಷ್ಟು ಚೆನ್ನಾಗಿದೆ ಅಂತ, ಅದೆಲ್ಲ ಪ್ರಮೋಷನ್ಸ್ ಇರುತ್ತೆ. ಓಕೆ, ಆಲ್ಮೋಸ್ಟ್ ಪ್ರಮೋಷನ್ ನಿಮಗೆ ಸಿಕ್ಕಿರುತ್ತೆ. ಸೊ ನೀವು ಕೂಡ ಅಬ್ಸರ್ವ್ ಮಾಡಿರ್ಬೋದು, ನಿಮಗೂ
ಕೀವರ್ಡ್ ಸಿಗುತ್ತೆ. ಈ ಟಾಪಿಕ್ಸ್ ಗಳ ಮೇಲೆ ನೀವು ವಿಡಿಯೋಸ್ ಕ್ರಿಯೇಟ್ ಮಾಡೋದ್ರ ಅಂತ ಅನ್ಕೊಳ್ಳಿ, ಬೇಗನೆ ನಿಮ್ದು ವಿಡಿಯೋ ವೈರಲ್ ಆಗುತ್ತೆ. ಇಲ್ಲಿ ಏನಂತ ಬರ್ತೀನಿ, ಟು ವಿಸಿಟ್ ಎಷ್ಟು ಕೊಟ್ಟೆ ಅಂತ ಅನ್ಕೊಳ್ಳಿ, ಮತ್ತೆ ನಾ ಸ್ಪೇಸ್ ಕೊಟ್ಟೆ ಅಂತ ಅನ್ಕೊಳ್ಳಿ, ಮತ್ತೆ ನೋಡ್ತಾ ಇರ್ಬೋದು ನಿಮಗೆ ಎಷ್ಟೊಂದು ನಿಮಗೆ ಕೀವರ್ಡ್ಸ್ ತೋರಿಸುತ್ತೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಬಗ್ಗೆ ಏನಂತ ಬರ್ತೀನಿ, ಟಾಪ್ 10 ಪ್ಲೇಸಸ್ ಟು ವಿಸಿಟ್ ಇನ್ ಗೋವಾ ಅಂತ ಕೊಟ್ಟೆ ಅಂತ ಅನ್ಕೊಳ್ಳಿ. ಗೋವಾ ಕೊಟ್ಟ ಅಂತ ನಾನು ಸ್ಪೇಸ್ ಕೊಡ್ತೀನಿ, ಸ್ಪೇಸ್ ಕೊಟ್ಟ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಮತ್ತೆ ನನಗೆ ಕೇಳಿದಷ್ಟು ಇಲ್ಲಿ ಕೀವರ್ಡ್ಸ್ ತೋರಿಸಿದೆ, ನನಗೆ ಸಜೆಷನ್ಸ್ ತೋರಿಸಿದೆ. ಓಕೆ, ನೋಡ್ತಾ ಇರ್ಬೋದು ಸಿಂಪಲ್ ಈ ರೀತಿ ಫ್ರೆಂಡ್ಸ್ ಇಲ್ಲಿಂದ ಕೀವರ್ಡ್ಸ್ ಗಳನ್ನ ಫೈಂಡ್ ಔಟ್ ಮಾಡಬಹುದು, ಈ ಟಾಪಿಕ್ ಏರಿಯಾ ಬಳಸ್ಕೊಂಡು ಫ್ರೆಂಡ್ಸ್ ಇಲ್ಲಿ ವಿಡಿಯೋಸ್ ಗಳನ್ನ ಕ್ರಿಯೇಟ್ ಮಾಡಬಹುದು. ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿಗೆ ಇವಾಗ ನನಗೆ ಕೀವರ್ಡ್ ಸಿಕ್ಕಿದೆ. ಸೊ ನಾ ಈ ಕೀವರ್ಡ್ ಮೇಲೆ ಇವಾಗ ನಾನು ವಿಡಿಯೋನ ಕ್ರಿಯೇಟ್ ಮಾಡ್ತೀನಿ. ಸೊ ಟಾಪ್ 10 ಪ್ಲೇಸಸ್ ಟು ವಿಸಿಟ್ ಇನ್ ಇಂಡಿಯಾ ಫಾರ್ ಹನಿಮೂನ್ ಅಂತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ, ಇದನ್ನ ಸಿಂಪಲ್ ಕಾಪಿ ಮಾಡ್ಕೋತೀನಿ. ಇವಾಗ ಫ್ರೆಂಡ್ಸ್ ಇದು ಕಾಪಿ ಮಾಡ್ಕೊಂಡು ಆದ ನಂತರ ನಮಗೆ ಇವಾಗ ಫ್ರೆಂಡ್ಸ್ ಇದ್ರ ಮೇಲೆ ಇನ್ಫಾರ್ಮೇಶನ್ ಬೇಕಾಗುತ್ತೆ. ಇನ್ಫಾರ್ಮೇಶನ್ ಫ್ರೆಂಡ್ಸ್ ನಿಮಗೆ ಎಲ್ಲಿಂದ ಸಿಗುತ್ತೆ, ಇದಕ್ಕೋಸ್ಕರ ಫ್ರೆಂಡ್ಸ್ ಸಿಂಪಲ್ ನಿಮಗೆ ಮಾಡೋಗುತ್ತೆ, ಗೂಗಲ್ಲಿ ಬನ್ನಿ, ಗೂಗಲ್ಲಿ ಬಂದ್ರ ಸೇಮ್ ಆ ಕೀವರ್ಡ್ ಅಲ್ಲಿ ಪ್ಲೇಸ್ ಮಾಡಿ ಎಂಟರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ಇವಾಗ ಇದರ ರಿಲೇಟೆಡ್ ನಿಮಗೆ ಸಿಕ್ಕಾಪಟ್ಟೆ ಆರ್ಟಿಕಲ್ಸ್ ಗಳು ಸಿಗುತ್ತೆ. ಓಕೆ, ಆ ಆರ್ಟಿಕಲ್ಸ್ ಗಳ ಫ್ರೆಂಡ್ಸ್ ಇವಾಗ ನಾವು ಓಪನ್ ಮಾಡೋಣ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದು ಆರ್ಟಿಕಲ್ಸ್ ಇದೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಿರ್ಬೋದು, ಇವಾಗ ನನಗೆ ಒಂದು ಆರ್ಟಿಕಲ್ ಸಿಕ್ಕಿದೆ, ನಾನು ಇದನ್ನ ಓಪನ್ ಮಾಡ್ತೀನಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟು ಒಳ್ಳೆ ಒಂದು ಆರ್ಟಿಕಲ್ ನಮಗೆ ಸಿಕ್ಕಿದೆ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ಗೊತ್ತಾ, ಸಿಂಪಲ್ ಫ್ರೆಂಡ್ಸ್ ಮೊದಲಿಗೆ ನಮಗೆ ಇವಾಗ ಇದನ್ನ ಕಾಪಿ ಮಾಡಬೇಕಾಗುತ್ತೆ, ಟೈಟಲ್ ನ ಕಾಪಿ ಮಾಡಬೇಕಾಗುತ್ತೆ. ಆನಂತರ ಫ್ರೆಂಡ್ಸ್ ಇವಾಗ ನಮಗೆ ಗೂಗಲ್ ಡಾಕ್ಸ್ ನ ಓಪನ್ ಮಾಡಬೇಕಾಗುತ್ತೆ. ಸಿಂಪಲ್ ಫ್ರೆಂಡ್ಸ್, ನೀವು ಏನಂತ ಸರ್ಚ್ ಮಾಡಿ ಗೂಗಲ್ ಡಾಕ್ಸ್ ಅಂತ ಸರ್ಚ್ ಮಾಡಿ, ನಿಮ್ದು ಈ ರೀತಿ ಓಪನ್ ಆಗುತ್ತೆ. ನೆಕ್ಸ್ಟ್ ಇಂದ ಗೋ ಟು ಡಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಇಂದ ಒಂದು ಬ್ಲಾಂಕ್ ಪೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಲಾಂಕ್ ಪ್ಲೇಸ್ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ಮೊದಲಿಗೆ ನಿಮಗೆ ಟೈಟಲ್ ಕೊಡಬೇಕಾಗುತ್ತೆ. ಟೈಟಲ್ ಕೊಟ್ಟಾದ ನಂತರ ಮತ್ತೆ ನಾವು ಇವಾಗ ವೆಬ್ಸೈಟ್ ಅಲ್ಲಿ ಬರೋಣ. ವೆಬ್ಸೈಟ್ ಅಲ್ಲಿ ಬಂದ ನಂತರ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಸ್ವಲ್ಪ ಇನ್ಫಾರ್ಮೇಶನ್ ನಮಗೆ ಕಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನಾನು ಇಷ್ಟು ಇವಾಗ ಕಾಪಿ ಮಾಡ್ಕೊಂಡಿದೀನಿ. ಆನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡ್ತೀನಿ. ಮತ್ತೆ ಇವಾಗ ನಾವು ಇದರಲ್ಲಿ ಬರೋಣ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಗೋವಾ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಗೋವಾ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಇವಾಗ ಇಷ್ಟು ಇದನ್ನ ಕಾಪಿ ಮಾಡ್ಕೋತೀನಿ. ಕಾಪಿ ಮಾಡಿ ಇವಾಗ ಅದನ್ನ ಪೇಸ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಇದೇ ರೀತಿ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ, ನಿಮಗೆ ಮಿಕ್ಕಿದೆಲ್ಲ ಡೀಟೇಲ್ಸ್ ಗಳಿಂದ ಕಾಪಿ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಡಾರ್ಜಿಲಿಂಗ್ ಬಗ್ಗೆ ಬರೆದಿದ್ದಾರೆ. ಇದನ್ನ ಫ್ರೆಂಡ್ಸ್ ಇವಾಗ ಇಷ್ಟು ನಾನು ಕಾಪಿ ಮಾಡ್ತಿದ್ದೀನಿ. ಇಲ್ಲಿ ತಂದು ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡ್ತಿದ್ದೀನಿ. ಇದೇ ರೀತಿ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನಾಗುತ್ತೆ, ಇಲ್ಲಿ ಎಷ್ಟು ಪ್ಲೇಸಸ್ ಬಗ್ಗೆ ಹೇಳಿದಿರಲ್ಲ ಅದೆಲ್ಲ ಪ್ಲೇಸಸ್ ಅನ್ನ ಫ್ರೆಂಡ್ಸ್ ಇಲ್ಲಿ ನಿಮಗೆ ಇದನ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಿದೀನಿ. ಇಷ್ಟ ಆನಂತರ ಫ್ರೆಂಡ್ಸ್ ಇವಾಗ ನಿಮ್ಗೆ ಏನಾಗುತ್ತೆ, ಸಿಂಪಲ್ ಗೂಗಲ್ ಬನ್ನಿ, ಗೂಗಲ್ ಬಂದು ಇಲ್ಲಿ ಫ್ರೆಂಡ್ಸ್ ನೀವು ಚಾಟ್ ಜಿಪಿಟಿ ಅಂತ ಸರ್ಚ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಚಾಟ್ ಜಿಪಿಟಿ ಇಂದ ನಾವು ಸ್ಕ್ರಿಪ್ಟ್ ಅನ್ನ ಬರೆಸೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಚಾಟ್ ಜಿಪಿಟಿ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಆಲ್ರೆಡಿ ಫ್ರೆಂಡ್ಸ್ ನಾವು ಇದ್ರ ಮೇಲೆ ವಿಡಿಯೋನ ಮಾಡಿದೀನಿ. ಹೇಗೆ ನೀವು ಇದರಲ್ಲಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡೋದು ಅಂತ, ಫ್ರೀಲಿ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಇದಕ್ಕೋಸ್ಕರ ಫ್ರೆಂಡ್ಸ್ ಒಂದು ಇಮೇಲ್ ಐಡಿ ಕೊಡಿ, ಫೋನ್ ನಂಬರ್ ಕೊಡಿ, ಹಾಗೂ ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟರೆ ಸಾಕು, ಇಲ್ಲಿ ಈಸಿಲಿ ಫ್ರೀಲಿ ನಿಮ್ದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಆಲ್ರೆಡಿ ಇದ್ರ ಮೇಲೆ ವಿಡಿಯೋ ಮಾಡಿದೀನಿ, ವಿಡಿಯೋ ಸೆಕ್ಷನ್ ನಿಮಗೆ ಆ ವಿಡಿಯೋ ನೋಡೋಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿ ಇವಾಗ ನಮಗೆ ಇದಕ್ಕೆ ಪ್ರಾಂಪ್ಟ್ ಅನ್ನ ಕೊಡಬೇಕಾಗುತ್ತೆ. ಪ್ರಾಂಪ್ಟ್ ಅನ್ನ ಯಾವ ರೀತಿ ಕೊಡೋದು? ಓಕೆ, ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ಈ ರೀತಿ ಇದಕ್ಕೆ ಸ್ಕ್ರಿಪ್ಟ್ ಅನ್ನ ಕೊಡ್ತೀನಿ. ಈ ಸ್ಕ್ರಿಪ್ಟ್ ಕೊಟ್ಟ ಆದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಿಮ್ಗೆ ನೋಡೋಗುತ್ತೆ, ನೀವೇನು ಡಾಕ್ಯುಮೆಂಟಲ್ಲಿ ಇದೆಲ್ಲ ಬರೆದಿರಲ್ಲ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ಸಿಂಪಲ್ ಫ್ರೆಂಡ್ಸ್ ನಿಮ್ಗೆ ಏನಾಗುತ್ತೆ, ಎಲ್ಲ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಕಾಪಿ ಮಾಡಬೇಕಾಗುತ್ತೆ. ಕಾಪಿ ಮಾಡ್ಕೊಳ್ಳೋದ್ರಿಂದ ಕಾಪಿ ಮಾಡಿದ ಆದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಇದನ್ನ ಬಂದು ಇವಾಗ ಸಿಂಪಲ್ ಆಗಿ ಇಲ್ಲಿ ಇವಾಗ ಇದನ್ನ ಪೇಸ್ಟ್ ಮಾಡೋಣ. ಸಿಂಪಲ್. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಷ್ಟ ಆದ ನಂತರ ಇವಾಗ ನಮ್ಗೆ ಮಾಡಬೇಕಾಗುತ್ತೆ, ಇದ್ರ ಮೇಲೆ ಬಂದು ಇವಾಗ ಕ್ಲಿಕ್ ಮಾಡಬೇಕಾಗುತ್ತೆ. ಸಿಂಪಲ್. ಸೊ ನೋಡ್ತಾ ಇರ್ಬೋದು ಇವಾಗ ಏನ್ ಮಾಡುತ್ತೆ ಫ್ರೆಂಡ್ಸ್, ನಾವು ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಅನ್ನೋದು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಫ್ರೆಂಡ್ಸ್ ಇದೊಂದು ಅದ್ರ ಬಿಸಿನೆಸ್ ಮೇಲೆ ಒಂದು ಚೆನ್ನಾಗಿ ನಮಗೆ ಒಂದು ಸ್ಕ್ರಿಪ್ಟ್ ಅನ್ನ ಬರೆದು ಕೊಡುತ್ತೆ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಪ್ರಾಪರ್ ಆಗಿ ಇವಾಗ ನಮಗೆ ಒಂದು ಸ್ಕ್ರಿಪ್ಟ್ ಅನ್ನ ಬರೆದು ಕೊಡ್ತದೆ ಅಂತ. ಇದನ್ನ ಫ್ರೆಂಡ್ಸ್ ಇವಾಗ ನಾವು ಬಳಸ್ಕೊಂಡು ನೀವು ಬೇಕಾದ್ರೆ ಇದಕ್ಕೆ ವೈಸರ್ ಕೂಡ ಕೊಡಬಹುದು, ಇಲ್ಲಾಂದ್ರೆ ಫ್ರೆಂಡ್ಸ್ ನೀವು ಎಐ ಮುಖಾಂತರ ಒಂದು ವೈಸರ್ ಅನ್ನ ಕೂಡ ನೀವು ಜನರೇಟ್ ಮಾಡಬಹುದು. ಸೊ ಇವಾಗ ಫ್ರೆಂಡ್ಸ್ ಎಕ್ಸಾಂಪಲ್ಗೋಸ್ಕರ ನಾನು ಏನ್ ಮಾಡ್ತೀನಿ, ಎಐ ಟೂಲ್ ಅನ್ನ ಬಳಸ್ತೀನಿ. ಎಐ ಮೂಲಕ ಫ್ರೆಂಡ್ಸ್ ನಾವು ಒಂದು ವೈಸರ್ ಅನ್ನ ಕ್ರಿಯೇಟ್ ಮಾಡೋಣ. ಸಿಂಪಲ್. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ನೀಟಾಗಿ ಇಲ್ಲಿ ಇವಾಗ ನಮಗೆ ಸ್ಕ್ರಿಪ್ಟ್ ಅನ್ನ ಬರೆದು ಕೊಟ್ಟಿದೆ ಅಂತ. ಸೊ ನೋಡ್ತಾ ಇರ್ಬೋದು ಔಟರ್ ಕೂಡ ಇಲ್ಲಿ ನಮಗೆ ಬರೆದು ಕೊಟ್ಟಿದೆ. ಸೊ ನೋಡ್ತಾ ಇರೋ ಪ್ರತಿಯೊಂದು ಡೆಸ್ಟಿನೇಷನ್ ಕೂಡ ನಮಗೆ ಇದು ಬರೆದು ಕೊಟ್ಟಿದೆ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಿಮಗೆ ನೋಡೋಗುತ್ತೆ ಚಾಟ್ ಜಿಪಿಟಿ ಹೆಲ್ಪ್ ಅನ್ನ ತಗೋಬೇಕಾಗುತ್ತೆ. ಬೇಕಾದ್ರೆ ಫ್ರೆಂಡ್ಸ್ ನೀವು ಇದನ್ನ ಕನ್ನಡದಲ್ಲಿ ಕೂಡ ಬರಿಬಹುದು, ಹಿಂದಿಯಲ್ಲಿ ಕೂಡ ಬರಿಬಹುದು, ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜ್ ಅಲ್ಲಿ ನೀವು ಇದನ್ನ ಬರಿಬಹುದು. ಫಾರ್ ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ, ಇಲ್ಲಿ ಇವಾಗ ಇದಕ್ಕೆ ಹೇಳ್ತೀನಿ ಗುಡ್ ಕ್ಯಾನ್ ಯು ರೈಟ್ ದಿಸ್ ಸ್ಕ್ರಿಪ್ಟ್ ಇನ್ ಕನ್ನಡ ಅಂತ ನಾನು ಇಲ್ಲಿ ಬರಿತಿದ್ದೀನಿ. ಆನಂತರ ನೋಡೋಣ ಏನ್ ಹೇಳುತ್ತೆ ಅಂತ. ಓಕೆ, ಸೊ ನೋಡ್ತಾ ಇರ್ಬೋದು ನೋಡಿ, ಇವಾಗ ಫ್ರೆಂಡ್ಸ್ ಇದು ನಿಮಗೆ ಕನ್ನಡದಲ್ಲಿ ಕೂಡ ಇದು ಸ್ಕ್ರಿಪ್ಟ್ ಅನ್ನ ಬರೆದು ಕೊಡ್ತಿದೆ. ನಿಮಗೆ ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಆ ಲ್ಯಾಂಗ್ವೇಜಲ್ಲಿ ಫ್ರೆಂಡ್ಸ್ ಇದನ್ನ ಸ್ಕ್ರಿಪ್ಟ್ ಅನ್ನ ಬರಿಬಹುದು. ನಾ ಇದನ್ನ ಇವಾಗ ಇಲ್ಲಿಗೆ ಸದ್ಯಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, ಇದು ನಿಮಗೆ
ನಾವು ಕೊಟ್ಟಿರುವಂಥ ಇಮೇಲ್ ಐಡಿಗೆ ಒಂದು ವೆರಿಫಿಕೇಶನ್ ಕೋಡ್ ಕಳಿಸಿದ್ದಾರೆ. ಸೊ ಇಲ್ಲಿ ಫ್ರೆಂಡ್ಸ್ ಹೋಗಿ ಏನು ಮಾಡಬೇಕಾಗುತ್ತೆ ನಿಮಗೆ, ಮತ್ತೆ ಟೆಂಪಲ್ಲಿ ಬರಬೇಕಾಗುತ್ತೆ, ಇಲ್ಲಿ ಕೆಳಗಡೆ ಬಂದ ನಂತರ ಇದರ ಮೇಲೆ ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ವೆರಿಫಿಕೇಶನ್ ಲಿಂಕ್ ಇರುತ್ತೆ. ಸೊ ಸಿಂಪಲ್ ಫ್ರೆಂಡ್ಸ್ ನಿಮ್ಗೆ ಏನಾಗುತ್ತೆ, ಇದನ್ನ ವೆರಿಫೈ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಬುದ್ಧಿ ಇವಾಗ ಇದನ್ನ ವೆರಿಫೈ ಮಾಡ್ತಿದ್ದೀನಿ, ಕ್ಲೋಸ್ ಮೇಲೆ ಕ್ಲಿಕ್ ಮಾಡೋಣ. ಆನಂತರ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಬುದ್ಧಿ ಇವಾಗ ನೀವು ಕೊಟ್ಟಿರುವಂಥ ಇಮೇಲ್ ಐಡಿ ಇನ್ನೊಮ್ಮೆ ಇಲ್ಲಿ ಪೇಸ್ಟ್ ಮಾಡಿ. ಆನಂತರ ಫ್ರೆಂಡ್ಸ್ ನೀವು ಏನು ಪಾಸ್ವರ್ಡ್ ಕೊಟ್ಟಿದ್ರಲ್ಲ, ಆ ಪಾಸ್ವರ್ಡ್ ಅನ್ನು ಕೊಟ್ಟು ಇವಾಗ ನಿಮಗೆ ಲಾಗಿನ್ ಆಗಬೇಕಾಗುತ್ತೆ. ಸೊ ನೋಡ್ತಾ ಬುದ್ಧಿ ಫ್ರೆಂಡ್ಸ್ ಇಲ್ಲಿ ಇವಾಗ ನಮ್ದು ಲಾಗಿನ್ ಆಗಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ವಾಟ್ ಇಸ್ ಯುವರ್ ನೇಮ್ ಅಂತ ಬಂದಿದೆ. ಸೊ ಇಲ್ಲಿ ಇವಾಗ ನಾನು ಹೆಸರು ಕೊಡ್ತಿದ್ದೀನಿ ನಿತಿನ್ ಅಂತ. ಆನಂತರ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಫೇಸ್ಬುಕ್ ಅಂತ ಸೆಲೆಕ್ಟ್ ಮಾಡ್ತೀನಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ, ಆನಂತರ ಇಲ್ಲಿ ಕ್ರಿಯೇಟರ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಯೂಟ್ಯೂಬ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಸಿಂಪಲ್. ಸೊ ನೋಡ್ತಾ ಬುದ್ಧ ಫ್ರೆಂಡ್ಸ್ ಇವಾಗ ಈ ರೀತಿ ನಿಮ್ದು ಓಪನ್ ಆಗುತ್ತೆ. ಓಪನ್ ಆದಂತರ ಫ್ರೆಂಡ್ಸ್ ಇವಾಗ ನಿಮ್ಗೆ ನೋಡುತ್ತೆ ನಾವು ಚಾಟ್ ಜಿಪ್ಟಿಲಿ ಬರೋಣ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಮಗೆ ಸ್ಕ್ರಿಪ್ಟ್ ಅನ್ನ ಕಾಪಿ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ಫ್ರೆಂಡ್ಸ್ ನೀವೇನು ಮಾಡಿ ಗೊತ್ತಾ, ಇದನ್ನ ಸ್ಕ್ರಿಪ್ಟ್ ಇದೆಲ್ಲ, ಇದನ್ನ ಫ್ರೆಂಡ್ಸ್ ನಿಮಗೆ ಒಂದು ವರ್ಡ್ ಡಾಕ್ಯುಮೆಂಟಲ್ಲಿ ಫ್ರೆಂಡ್ಸ್ ನೀವು ಅದನ್ನ ಕಾಪಿ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ, ಇಷ್ಟೆಲ್ಲ ಎಂಟರ್ ಸ್ಕ್ರಿಪ್ಟ್ ಅನ್ನ ಇಲ್ಲಿಂದ ಕಾಪಿ ಮಾಡ್ಕೋತೀನಿ. ಸೊ ಇಲ್ಲಿವರೆಗೂ ಫ್ರೆಂಡ್ಸ್ ನನ್ನ ಸ್ಕ್ರಿಪ್ಟ್ ಅನ್ನ ಸಿಂಪಲ್ ಕಾಪಿ ಮಾಡ್ಕೋತಿದ್ದೀನಿ ಇಲ್ಲಿಂದ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಡಾಕ್ಯುಮೆಂಟಲ್ಲಿ ಬರ್ತಿದ್ದೀನಿ, ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನೊಂದು ಹೊಸ ಡಾಕ್ಯುಮೆಂಟ್ ಅನ್ನ ಓಪನ್ ಮಾಡ್ತೀನಿ, ಅಥವಾ ಇದನ್ನೇ ಫ್ರೆಂಡ್ಸ್ ಏನು ಮಾಡಿ ಎಲ್ಲ ಡಿಲೀಟ್ ಮಾಡ್ತೀನಿ. ಡಿಲೀಟ್ ಮಾಡಿದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಅದನ್ನ ಪ್ಲೇಸ್ ಮಾಡ್ತೀನಿ, ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ ನಂತರ ಫ್ರೆಂಡ್ಸ್ ಇದನ್ನ ಇವಾಗ ಎಂಟರ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ಕೊಂಡು ಆದಂತರ ಇಲ್ಲಿ ನಿಮ್ಗೆ ಆಪ್ಷನ್ ಸಿಗುತ್ತೆ ನೋಡಿ, ಫಾರ್ಮೆಟಿಂಗ್ ಕ್ಲಿಯರ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿದಾಗ ಇದೆಲ್ಲ ಫಾರ್ಮೆಟಿಂಗ್ ಕ್ಲಿಯರ್ ಆಗುತ್ತೆ. ಸಿಂಪಲ್. ಇಲ್ಲಿ ನೋಡ್ತಾ ಬಹುದು ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮ್ಗೆ ನೋಡೋಗುತ್ತೆ ಇಂಟ್ರೋ ಅಂತ ಎಲ್ಲೆಲ್ಲ ಬರ್ತಿದೆಲ್ಲ, ಇದೆಲ್ಲ ಫ್ರೆಂಡ್ಸ್ ನಿಮ್ಗೆ ಇವಾಗ ಡಿಲೀಟ್ ಮಾಡ್ತಾ ಹೋಗಬೇಕಾಗುತ್ತೆ. ಗೋವಾ ಅಂತ ಮಾತ್ರ ಇಲ್ಲಿ ಇಡಬೇಕಾಗುತ್ತೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಗೋವಾ ಅಂತ ಮಾತ್ರ ಇಡ್ತಿದ್ದೀನಿ. ಹಾಗೆ ಇದನ್ನ ಸ್ಪೆಷಲ್ ಕ್ಯಾರೆಕ್ಟರ್ ಇದೆಲ್ಲ, ಇದನ್ನ ಫ್ರೆಂಡ್ಸ್ ನಿಮಗೆ ತೆಗಿಬೇಕಾಗುತ್ತೆ. ಓಕೆ, ಇದು ಹೋಸ್ಟ್ ಅಂತ ಬರ್ತಿದ್ದಿಲ್ಲ, ಇದು ಕೂಡ ಫ್ರೆಂಡ್ಸ್ ನಿಮಗೆ ತೆಗಿಬೇಕಾಗುತ್ತೆ. ಯಾಕಂದ್ರೆ ವೈಸರ್ ಅಲ್ಲಿ ಅದು ಕೂಡ ಬರುತ್ತೆ, ಹೋಸ್ಟ್ ಅಂತ ಕೂಡ ಬರುತ್ತೆ. ಡೆಸ್ಟಿನೇಷನ್ 8 ಅಂತ ಬರ್ತಿದೆ, ನೀವು ಬೇಕಾದ್ರೆ ಅದನ್ನ ಹಾಗೆ ಬಿಡಬಹುದು. ಓಕೆನಾ? ಬಟ್ ಇದೇನ್ ಇದು ನಿಮ್ದು ಸ್ಪೆಷಲ್ ಕ್ಯಾರೆಕ್ಟರ್ ಯೂಸ್ ಮಾಡಿದ್ರಲ್ಲ, ಈ ಸ್ಪೆಷಲ್ ಕ್ಯಾರೆಕ್ಟರ್ನ ಫ್ರೆಂಡ್ಸ್ ನಿಮಗೆ ತೆಗಿಬೇಕಾಗುತ್ತೆ. ಓಕೆ, ಮತ್ತೆ ಇಲ್ಲಿ ಹೋಸ್ಟ್ ಇದೆ, ನಾವು ಹೋಸ್ಟ್ ಕೂಡ ಅಲ್ಲಿಂದ ತೆಗಿತಿದ್ದೀನಿ. ಇಷ್ಟಾಂತರ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ ನಿಮ್ಗೆ ಇಲ್ಲಿಂದ ಇವಾಗ ಇದೆಲ್ಲ ಎಂಟರ್ಲಿ ನಿಮಗೆ ಇದನ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ಓಕೆ, ಸಿಂಪಲ್ ಫ್ರೆಂಡ್ಸ್. ಇಷ್ಟು ಇವಾಗ ನಾನು ಇದನ್ನ ಕಾಪಿ ಮಾಡ್ಕೊಂಡಿದ್ದೀನಿ. ಕಾಪಿ ಮಾಡ್ಕೊಂಡು ಆದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ ನಮಗೆ 11 labs ಅಲ್ಲಿ ಬರಬೇಕಾಗುತ್ತೆ. 11 labs ಅಲ್ಲಿ ಬರೋಣ, ಇಲ್ಲಿ ತಂದು ಫ್ರೆಂಡ್ಸ್ ಇವಾಗ ಇದನ್ನ ಪೇಸ್ಟ್ ಮಾಡೋಣ. ಓಕೆ, ಫಾಸ್ಟ್ ಕಂಟೆಂಟ್ ಇಸ್ ಲಿಮಿಟ್ ಎಕ್ಸಿಡ್ ಅಂತಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮಗೆ ಫ್ರೀಲಿ ಇದು ಯೂಸ್ ಮಾಡಬೇಕು ಅಂದ್ರೆ ಇದು ನಿಮಗೆ ಕೆಲವೊಂದಿಷ್ಟು ಲಿಮಿಟ್ ಮಾತ್ರ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಬುದ್ಧ ಫ್ರೆಂಡ್ಸ್ ನಿಮಗೆ ಕೇವಲ 2500 words ಮಾತ್ರ ಇರುತ್ತೆ. ಇಲ್ಲಿ ನೋಡ್ತಾ ಬುದ್ಧ ಇಷ್ಟೇ ಫ್ರೆಂಡ್ಸ್ ತಗೊಂಡಿದ್ದೆ. ಇವಾಗ ಏನು ಮಾಡೋಣ, ಮಿಕ್ಕಿದೇನಿದೆಲ್ಲ ಇಷ್ಟು ನಾನು ಇದನ್ನ ಡಿಲೀಟ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನಿಮಗೆ ನಂಬರ್ 5 ಮಾಡಬೇಕಾಗುತ್ತೆ. ನೋಡ್ತಾ ಬುದ್ಧ ಫ್ರೆಂಡ್ಸ್ ಇವಾಗ ಇಲ್ಲಿ ಸ್ಟಾರ್ಟಿಂಗ್ ಇಂದ ಹಿಡಿದು ಇಲ್ಲಿವರೆಗೂ ಬಂದಿದೆ, ಮಿಕ್ಕಿದ್ದೇನೆ ಸ್ಕ್ರಿಪ್ಟ್ ನಮ್ದಿದೆಲ್ಲ. ಇಲ್ಲಿ ನೋಡ್ತಾ ಬುದ್ಧ ಡೆಸ್ಟಿನೇಷನ್ ನಂಬರ್ 5 ಅಂತಿದೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ಗೊತ್ತಾ, ಮಿಕ್ಕಿದ್ದೇನಿದೆ ನೋಡಿ, ಇಲ್ಲಿಂದ ಡೆಸ್ಟಿನೇಷನ್ ನಂಬರ್ 5 ಅಂತಿದೆ, ಇಲ್ಲಿವರೆಗೂ ಮಾತ್ರ ತಗೊಂಡಿದೆ. ಮಿಕ್ಕಿದ್ದೇನೆ ಸ್ಕ್ರಿಪ್ಟ್ ಇದೆಲ್ಲ ಫ್ರೆಂಡ್ಸ್ ಇವಾಗ ನಮ್ಗೆ ಏನು ಮಾಡಬೇಕಾಗುತ್ತೆ, ಈ ಮಿಕ್ಕಿದ ಸ್ಕ್ರಿಪ್ಟ್ ಅನ್ನು ನಮಗೆ ಕಾಪಿ ಮಾಡಿಕೊಂಡು ಇಲ್ಲಿ ಮತ್ತೆ ನಮ್ಗೆ ಏನು ಮಾಡಬೇಕಾಗುತ್ತೆ, ಇದರಲ್ಲಿ ಬರಬೇಕಾಗುತ್ತೆ 11 labs ಅಲ್ಲಿ ಬರಬೇಕಾಗುತ್ತೆ. ಇದರಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಬೇರೆ ಇಮೇಲ್ ಐಡಿಯಿಂದ ಲಾಗಿನ್ ಆಗಿ ಮಿಕ್ಕಿದ ಸ್ಕ್ರಿಪ್ಟ್ ಅನ್ನು ಫ್ರೆಂಡ್ಸ್ ನಿಮಗೆ ಅದನ್ನ ಪೇಸ್ಟ್ ಮಾಡಿ ಇಲ್ಲಿ ವೈಸರ್ ಅನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಗೊತ್ತಾಯ್ತಾ? ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡೋಣ, ಮೊದಲಿಗೆ ಇಷ್ಟು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಷ್ಟು ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಬುದ್ಧ ನಿಮಗೆ ವೈಸ್ಗಳನ್ನ ಸೆಲೆಕ್ಟ್ ಮಾಡೋಕೆ ಹೇಳುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ ವೈಸ್ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಬಹುದು. ಓಕೆ, ಸೊ ನೋಡ್ತಾ ಬುದ್ಧ ಅಲೈಸ್ ಅಂತಿದೆ. ಸೊ ಇದನ್ನ ಪ್ಲೇ ಮಾಡ್ತೀನಿ ನೋಡಿ ಇವಾಗ. ಸಿಂಪಲ್ ಫ್ರೆಂಡ್ಸ್, ಇವಾಗ ಇದನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಇವಾಗ ಬಿಲ್ಲಿ ಅಂತ ಸೆಲೆಕ್ಟ್ ಮಾಡಿದೀನಿ. ಬಿಲ್ಲಿ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನೋಡ್ತಾ ಬಹುದು ವೈಸ್ ಸೆಟ್ಟಿಂಗ್ಸ್ ಅಂತ ನಿಮಗೆ ಆಪ್ಷನ್ ನೋಡಕ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಅಂತ ಅನ್ಕೊಳ್ಳಿ ಫ್ರೆಂಡ್ಸ್, ನಿಮಗೆ ಈ ರೀತಿ ಆಪ್ಷನ್ ನೋಡಕ್ ಸಿಗುತ್ತೆ. ಓಕೆ, ಸೊ ನೋಡ್ತಾ ಬಹುದು ಇಲ್ಲಿ ಫ್ರೆಂಡ್ಸ್ ಇವಾಗ ಏನ್ ಮಾಡ್ತೀನಿ, ಇದನ್ನ ಇವಾಗ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ, ಇದನ್ನ ಇವಾಗ ಸೆಲೆಕ್ಟ್ ಮಾಡ್ಕೋತೀನಿ. ಸಿಂಪಲ್ ಸೆಲೆಕ್ಟ್ ಮಾಡಿ ಇವಾಗ ನಾನು ಇದನ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿದ ನಂತರ ಇಲ್ಲಿ ಫ್ರೆಂಡ್ಸ್ ಇವಾಗ ನೋಡ್ತಾ ಬಹುದು ನಿಮ್ಗೆ ಇನ್ನೊಂದು ಆಪ್ಷನ್ ಇನ್ನೂ ನೋಡಕ್ ಸಿಗ್ತದೆ. ಇದು ಇವಾಗ ಕ್ಲೋಸ್ ಮಾಡೋಣ. ಇಷ್ಟು ಆನಂತರ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ ನಿಮಗೆ, ಸಿಂಪ್ಲಿ ಜನರೇಟ್ ಸ್ಪೀಚ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಬಹುದು ಇವಾಗ ನಾನು ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡಿದ್ದೀನಿ. ಇದು ಫ್ರೆಂಡ್ಸ್ ಏನು ಮಾಡ್ತೀವಿ ಇವಾಗ ನಮಗೆ ಒಂದು ವೈಸ್ ಅನ್ನು ಕ್ರಿಯೇಟ್ ಮಾಡ್ಕೊಡುತ್ತೆ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ಫ್ರೀಯಲ್ಲಿ ಬೇಕು ಅಂದ್ರೆ ಇದರಲ್ಲಿ ನಿಮಗೆ ಕೇವಲ ಒಂದು ಇಮೇಲ್ ಐಡಿಯಿಂದ ನೀವು ಕೇವಲ 2500 words ನಿಮಗೆ ವೈಸ್ ಅನ್ನು ಮಾತ್ರ ನೀವು ಕ್ರಿಯೇಟ್ ಮಾಡಬಹುದು. ಆನಂತರ ಫ್ರೆಂಡ್ಸ್ ನಿಮಗೆ ಮಿಕ್ಕಿದ್ದು ನಿಮ್ಗೆ ಏನು ಮಾಡಬೇಕಾಗುತ್ತೆ, ಬೇರೆ ಇಮೇಲ್ ಐಡಿಯನ್ನು ಬಳಸ್ಕೊಂಡು ಈ ರೀತಿ ನಿಮಗೆ ವೈಸ್ ಅನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಯಾರು ಸ್ಮಾರ್ಟ್ ಇದ್ರೆ ನೀವು ಇದನ್ನ ಅರ್ಥ ಮಾಡ್ಕೊಂಡಿದ್ರೆ ಅಂತ ಅನ್ಕೋತೀನಿ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ನಿಮಗೆ ಟೆಂಪೋ ಮೇಲ್ ಅನ್ನ ಯೂಸ್ ಮಾಡೋದು ಹೇಳಿದೀನಿ. ಓಕೆ, ಸೊ ನೋಡ್ತಾ ಇರಬಹುದು ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಗಿದೆ. ಈ ಕಂಪ್ಲೀಟ್ ಆದ ನಂತರ ಇಲ್ಲಿ ನಿಮಗೆ ಕೆಳಗಡೆ ಒಂದು ಆಪ್ಷನ್ ನೋಡಕ್ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರಬಹುದು ಈ ರೀತಿ ನಿಮಗೆ ಆಪ್ಷನ್ ನೋಡಕ್ ಸಿಗುತ್ತೆ ಡೌನ್ಲೋಡ್ ಅಂತ. ಇದ್ರ ಮೇಲೆ ಸಿಂಪ್ಲಿ ನಿಮಗೆ ಬಂದು
ವೈಸ್ಗಳು ಯಾವ ವೆಬ್ಸೈಟ್ಗಳು ಕ್ರಿಯೇಟ್ ಮಾಡ್ತವೆ ಅಥವಾ ಯಾವ ಎಐ ಟೂಲ್ಸ್ಗಳು ಕ್ರಿಯೇಟ್ ಮಾಡ್ತಾವಲ್ಲ ಅದರಲ್ಲಿ ಫ್ರೆಂಡ್ಸ್ ನೀವು ವೈಸ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಈಸಿಲಿ ಯೂಸ್ ಮಾಡ್ಬೋದು 110% ನಿಮ್ಮ ಯೂಟ್ಯೂಬ್ ಚಾನಲ್ ಮೋನಿಟೈಸೇಷನ್ ಆಗುತ್ತೆ. ಆಲ್ರೆಡಿ ಫ್ರೆಂಡ್ಸ್ ಇದನ್ನು ಎಲೆವನ್ ಲ್ಯಾಬ್ಸಿಂದ ತುಂಬ ಜನ ಇಲ್ಲಿ ವೈಸ್ನ ಕ್ರಿಯೇಟ್ ಮಾಡ್ಕೊಂಡು ಹಲವಾರು ಯೂಟ್ಯೂಬ್ ಚಾನಲ್ಸನ್ನು ಕ್ರಿಯೇಟ್ ಮಾಡಿದರೆ ಅವ್ರ ಚಾನಲ್ ಮೋನಿಟೈಸೇಷನ್ ಆಗಿದೆ. ನೀವು ಬೇಕಾದ್ರೆ ಹೋಗಿ ನೋಡ್ಬೋದು. ಓಕೆ, ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬೇಕಾದ್ರೆ ಕೊಟ್ಟಿರ್ತೇನೆ ಅಥವಾ ಇಲ್ಲಿ ನಿಮಗೆ ಡಿಸ್ಪ್ಲೇ ಮಾಡಿಸ್ತಿರ್ತೇನೆ ಆ ಚಾನಲ್ಸಲ್ಲಿ ಹೋಗಿ ನೀವು ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ. ಅವರು ಕೂಡ ಫ್ರೆಂಡ್ಸ್ ಇದೇ ರೀತಿ ವೈಸ್ನ ಕ್ರಿಯೇಟ್ ಮಾಡಿದರೆ ನೀವು ಬೇಕಾದ್ರೆ ಎಲೆವನ್ ಲ್ಯಾಬ್ಸನ್ನು ಹೆಲ್ಪ್ ತೊಗೋಬಹುದು, ಇಲ್ಲಾಂದ್ರೆ ನಿಮ್ದು ಓನ್ ವೈಸರು ಕೂಡ ಕೊಡ್ಬೋದು. ಇಲ್ಲಿ ಫ್ರೆಂಡ್ಸ್ ನಮಗೆ ಎಲೆವನ್ ಲ್ಯಾಬ್ಸಿಂದ ಯಾವ್ದು ವೈಸರು ಕ್ರಿಯೇಟ್ ಮಾಡ್ತಾರಂತ ಇವಾಗ ನಿಮಗೆ ಕಲಿಸಿದೀನಿ. ನೀವು ಬೇಕಾದ್ರೆ ಫ್ರೆಂಡ್ಸ್ ಇದು ಹಿಂದಿಯಲ್ಲಿ ಕೂಡ ಕ್ರಿಯೇಟ್ ಮಾಡ್ಬೋದು, ಕನ್ನಡದಲ್ಲಿ ಕೂಡ ಫ್ರೆಂಡ್ಸ್ ನೀವು ಕ್ರಿಯೇಟ್ ಮಾಡ್ಬೋದು. ಅಷ್ಟೊಂದು ನನಗೆ ಕನ್ನಡದಲ್ಲಿ ಅಷ್ಟೊಂದು ಸರಿಯಾಗಿ ನನಗೆ ಅನಿಸೋದಿಲ್ಲ, ಯಾಕಂದ್ರೆ ಕನ್ನಡ ಲ್ಯಾಂಗ್ವೇಜ್ ಫ್ರೆಂಡ್ಸ್ ಇದು ಸಪೋರ್ಟ್ ಮಾಡೋದಿಲ್ಲ ಅಷ್ಟೊಂದು. ಬಟ್ ಆದರೂ ಕೂಡ ಫ್ರೆಂಡ್ಸ್ ನೀವು ಟ್ರೈ ಮಾಡಿ ನೋಡಿ, ಕನ್ನಡದಲ್ಲಿ ಕೂಡ ಫ್ರೆಂಡ್ಸ್ ಇದು ನಿಮಗೆ ವೈಸರು ಕ್ರಿಯೇಟ್ ಮಾಡಿ ಕೊಡುತ್ತೆ. ಓಕೆನಾ? ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ, ಮಿಕ್ಕಿದ್ದೇನೆ ಸ್ಕ್ರಿಪ್ಟ್ ಇದೆಲ್ಲ ನಿಮಗೆ ಬೇರೆ ಇಮೇಲ್ ಐಡಿ ಇಂದ ನಿಮಗೆ ಲಾಗಿನ್ ಆಗಿ ಮಿಕ್ಕಿದ ಸ್ಕ್ರಿಪ್ಟ್ ಅನ್ನ ಕಾಪಿ ಮಾಡ್ಕೊಂಡು ವೈಸರ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನೆಕ್ಸ್ಟ್ ಸ್ಟೆಪ್ ಬರುತ್ತೆ ನಮಗೆ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಬೇಕಾಗಿದೆ. ವಿಡಿಯೋಸ್ಗಳು ಇವಾಗ ಹೇಗೆ ಕ್ರಿಯೇಟ್ ಮಾಡೋದು ಬನ್ನಿ ನಾನು ನಿಮಗೆ ಇವಾಗ ಹೇಳ್ತಿದ್ದೀನಿ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ವಿಡಿಯೋ ಕ್ರಿಯೇಟ್ ಮಾಡೋಕ್ಕೋಸ್ಕರ ನಾನು ಕ್ಯಾನ್ವಾ ಆ್ಯಪ್ನ ಯೂಸ್ ಮಾಡ್ತಿದ್ದೀನಿ. ನಿಮ್ಮ ಗೂಗಲ್ ಪ್ಲೇ ಸ್ಟೋರ್ಲಿ ಕೂಡ ಕ್ಯಾನ್ವಾ ಆ್ಯಪ್ ಸಿಗುತ್ತೆ. ಈಸಿಲಿ ಫ್ರೆಂಡ್ಸ್ ನೀವು ಮೊಬೈಲ್ ಫೋನಿಂದ ಈ ಆ್ಯಪ್ನ ಯೂಸ್ ಮಾಡಬಹುದು. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್ ಇವಾಗ ನಾನು ಕ್ಯಾನ್ವಾ ಅಂತ ಸರ್ಚ್ ಮಾಡ್ತೀನಿ, ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇದು ಫ್ರೆಂಡ್ಸ್ ಇವಾಗ ಓಪನ್ ಆಗುತ್ತೆ. ಸೊ ಸಿಂಪಲ್ ಫ್ರೆಂಡ್ಸ್ ಇಲ್ಲಿ ಬಂದು ಇವಾಗ ನಾನು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ನೋಡ್ತಿರ್ಬೋದು ಇವಾಗ ಇದು ವಿಡಿಯೋನ ಓಪನ್ ಆಗಿದೆ. ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಮಗೆ ನೋಡಬೇಕು ಗೊತ್ತಾ, ಇಲ್ಲಿ ಬಂದು ಫ್ರೆಂಡ್ಸ್ ಇವಾಗ ಮೊದಲಿಗೆ ನಮ್ದು ವೈಸರ್ನ ನಮಗೆ ಇಲ್ಲಿ ಇವಾಗ ಇಂಪೋರ್ಟ್ ಮಾಡಬೇಕಾಗುತ್ತೆ ಅಥವಾ ಅದನ್ನ ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಅಪ್ಲೋಡ್ ಸೆಕ್ಷನ್ ಅಲ್ಲಿ ಬರ್ತೀನಿ, ಇದ್ರ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಫ್ರೆಂಡ್ಸ್ ಇಲ್ಲಿಂದ ಇವಾಗ ನಿಮಗೆ ಆಡಿಯೋ ಅಂತ ನಿಮಗೆ ಆಪ್ಷನ್ ಕೂಡ ಸಿಗುತ್ತೆ, ಇದ್ರ ಮೇಲೆ ಬಂದು ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ನಂದು ಆಡಿಯೋ ಫೈಲ್ನ ಸೆಲೆಕ್ಟ್ ಮಾಡ್ತೀನಿ. ನಾವೇನು ಇವಾಗ ಎಲೆವನ್ ಲ್ಯಾಬ್ಸಿಂದ ವೈಸರ್ ಕ್ರಿಯೇಟ್ ಮಾಡಿಲ್ಲ, ಅದನ್ನ ಫ್ರೆಂಡ್ಸ್ ಇವಾಗ ನಾನು ಇಲ್ಲಿ ಇಂಪೋರ್ಟ್ ಮಾಡ್ಕೋತೀನಿ. ಓಕೆ, ಸೊ ಇದರ ಮೇಲೆ ಇವಾಗ ಕ್ಲಿಕ್ ಮಾಡೋಣ. ನೋಡ್ತಿರಬಹುದು ಫ್ರೆಂಡ್ಸ್ ಇವಾಗ ಇದು ಅಪ್ಲೋಡ್ ಆಗ್ತಿದೆ. ಸಿಂಪಲ್ ಫ್ರೆಂಡ್ಸ್ ಇವಾಗ ಇದ್ರ ಮೇಲೆ ನಿಮಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿಗೆ ಇವಾಗ ನಮ್ದು ವೈಸರ್ ಬಂದಿದೆ. ಓಕೆ, ಸೊ ಇದನ್ನ ಫ್ರೆಂಡ್ಸ್ ನಾನು ಸ್ವಲ್ಪ ಈ ರೀತಿ ಡ್ರ್ಯಾಗ್ ಮಾಡ್ತೀನಿ ಅಂತ ಅನ್ಕೊಳ್ಳಿ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ನಾವು ಇವಾಗ ಡ್ರ್ಯಾಗ್ ಮಾಡೋಣ. ಓಕೆ, ಸ್ಟಾರ್ ನಂತರ ಫ್ರೆಂಡ್ಸ್ ಇವಾಗ ನಮಗೆ ನೋಡೋಗುತ್ತೆ ಸಿಂಪಲ್ ಎಲಿಮೆಂಟ್ಸ್ ಇಲ್ಲಿ ಬರಬೇಕಾಗುತ್ತೆ. ನಿಮಗೆ ಆಪ್ಷನ್ ನೋಡಿ ಸಿಗುತ್ತೆ ನೋಡಿ ಎಲಿಮೆಂಟ್ಸ್ ಇಲ್ಲಿ ಬರೋಣ. ಇಲ್ಲಿ ಬಂದ ನಂತರ ಫ್ರೆಂಡ್ಸ್ ಇವಾಗ ನಾನು ಅಂತ ಸರ್ಚ್ ಮಾಡ್ತೀನಿ ಹನಿಮೂನ್ ಅಂತ ಇಲ್ಲಿ ನಾನು ಸರ್ಚ್ ಮಾಡ್ತೀನಿ ಇವಾಗ. ಓಕೆ, ಸೊ ನೋಡ್ತಿರಬಹುದು ಇಲ್ಲಿ ಹನಿಮೂನ್ ಅಂತ ಸರ್ಚ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ವಿಡಿಯೋ ಸೆಕ್ಷನ್ ಅಲ್ಲಿ ಬರೋಣ. ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿಂದ ಇವಾಗ ನಮ್ದು ವಿಡಿಯೋನ ಸೆಲೆಕ್ಟ್ ಮಾಡ್ಕೋಣ. ಫಾರ್ ಎಕ್ಸಾಂಪಲ್ ನೋಡ್ತಾ ಇರಬಹುದು ಇಲ್ಲಿ ಹಲವಾರು ವಿಡಿಯೋಸ್ ಬರುತ್ತೆ, ಚೆನ್ನಾಗಿರುವಂತ ವಿಡಿಯೋನ ಸೆಲೆಕ್ಟ್ ಮಾಡೋಣ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಈ ವಿಡಿಯೋ ಸೆಲೆಕ್ಟ್ ಮಾಡಿದೆ ಅಂತ. ಸೊ ನೋಡ್ತಿರಬಹುದು ಈ ರೀತಿ ನಾವು ಇವಾಗ ಇದು ವಿಡಿಯೋನ ಸೆಲೆಕ್ಟ್ ಮಾಡಿದೀನಿ. ಓಕೆ, ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಈ ರೀತಿ ನಿಮಗೆ ಇದನ್ನ ಸ್ಪ್ಲಿಟ್ ಮಾಡಬೇಕಾಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ ಸೆಲೆಕ್ಟ್ ಮಾಡಿ, ರೈಟ್ ಕ್ಲಿಕ್ ಮಾಡಿದ್ರಿಂದ ಸ್ಪ್ಲಿಟ್ ಆಡಿಯೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಇದು ಸ್ಪ್ಲಿಟ್ ಆಗುತ್ತೆ. ಆನಂತರ ಫ್ರೆಂಡ್ಸ್ ಇಲ್ಲಿಂದ ಇವಾಗ ಇದನ್ನ ಸ್ಪ್ಲಿಟ್ ಮಾಡ್ತಿದ್ದೀನಿ. ಈ ರೀತಿ ಫ್ರೆಂಡ್ಸ್ ಇವಾಗ ಮೊದಲಿಗೆ ಇದನ್ನ ಸ್ಪೀಡ್ ಮಾಡ್ಕೊಂಡಿದ್ದೀನಿ. ಸ್ಪೀಡ್ ಮಾಡ್ಕೊಂಡು ಆನಂತರ ಏನು ಮಾಡಬೇಕಾಗುತ್ತೆ, ಸಿಂಪಲ್ ಇಲ್ಲಿ ಫ್ರೆಂಡ್ಸ್ ನಿಮ್ಗೆ ಬೇಕಾದ್ರೆ ಇದನ್ನ ಚೇಂಜ್ ಕೂಡ ಮಾಡಬಹುದು. ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ ಫ್ರೆಂಡ್ಸ್ ಇವಾಗ ಏನು ಮಾಡ್ತೀನಿ ಗೊತ್ತಾ, ಇಲ್ಲಿಂದ ಇದನ್ನ ಈ ರೀತಿ ಡ್ರ್ಯಾಗ್ ಮಾಡ್ತೀನಿ. ಓಕೆ, ಸೊ ನೋಡ್ತಿರ್ಬೋದು. ಸೊ ನೋಡ್ತಿರ್ಬೋದು ಇಲ್ಲಿಂದ ಕೂಡ ಫ್ರೆಂಡ್ಸ್ ನಾವು ಇದನ್ನ ಸ್ಪ್ಲಿಟ್ ಮಾಡ್ತಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಮತ್ತೆ ಬೇರೆ ಒಂದು ವಿಡಿಯೋನ ಕ್ಲಿಪ್ ಅನ್ನ ಆಡ್ ಮಾಡೋಣ. ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಹಲವಾರು ವಿಡಿಯೋ ಕ್ಲಿಪ್ ಸಿಗುತ್ತೆ. ಈ ರೀತಿ ಫ್ರೆಂಡ್ಸ್ ನೀವು ವಿಡಿಯೋ ಕ್ಲಿಪ್ಸ್ ಇಲ್ಲಿಂದ ಬೇರೆ ಬೇರೆ ಆಡ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ನೋಡ್ತಿದ್ರ ಈ ರೀತಿ ಓಕೆ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್ ಇಲ್ಲಿ ಇಂಡಿಯಾ ಅಂತ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಬರೋಣ ಇವಾಗ ಇಂಡಿಯಾ ಅಂತ ನಾವು ಸರ್ಚ್ ಮಾಡೋಣ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್ ಇಂಡಿಯಾದಲ್ಲಿ ಎಷ್ಟೊಂದು ನಿಮಗೆ ವಿಡಿಯೋ ಸಿಗುತ್ತೆ ಅಂತ ಇದನ್ನ ಫ್ರೆಂಡ್ಸ್ ಇಲ್ಲಿಂದ ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ಗೋಸ್ಕರ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಸೆಲೆಕ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಓಕೆ, ಸೊ ಮೊದಲಿಗೆ ನಮಗೆ ಇದನ್ನ ವಿಡಿಯೋನ ಇಲ್ಲಿ ಕ್ಲಿಪ್ ಕಟ್ ಮಾಡ್ಕೋತಿದ್ದೀನಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಬರೋಣ. ಸೊ ಮೊದಲಿಗೆ ನಾನು ಇಲ್ಲಿ ಇವಾಗ ಆಡಿಯೋನ ಸ್ಪ್ಲಿಟ್ ಮಾಡ್ಕೋತಿದ್ದೀನಿ. ಇಲ್ಲಿ ಬಂದು ಇವಾಗ ನಾನು ರೈಟ್ ಕ್ಲಿಕ್ ಮಾಡಿ ಆಡಿಯೋ ಸ್ಪ್ಲಿಟ್ ಮಾಡ್ತೀನಿ. ಆನಂತರ ಫ್ರೆಂಡ್ಸ್ ಇವಾಗ ಮಾಡೋಣ, ಇಲ್ಲಿ ನಾನು ವಿಡಿಯೋ ಕೂಡ ಇದನ್ನ ಸ್ಪ್ಲಿಟ್ ಮಾಡ್ತೀನಿ. ಓಕೆ, ಸ್ಪ್ಲಿಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ಇದನ್ನು ಇಲ್ಲಿಂದ ಇವಾಗ ಸ್ಪ್ಲಿಟ್ ಮಾಡ್ತಿದ್ದೀನಿ. ಸಿಂಪಲ್ ಇಲ್ಲಿ ಫ್ರೆಂಡ್ಸ್ ಇವಾಗ ನಾವು ಇಂಡಿಯಾದು ಆ್ಯಡ್ ಮಾಡೋಣ. ಓಕೆ, ಒನ್ ಸೆಕೆಂಡ್ ಇಲ್ಲಿ ಸಿಂಪಲ್. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಈ ರೀತಿ ನಿಮಗೆ ಏನು ಮಾಡಬೇಕಾಗುತ್ತೆ, ಯಾವ್ಯಾವ ಪ್ಲೇಸ್ ಹೇಳ್ತಾ ಹೋಗ್ತಾರಲ್ಲ ಆ ಪ್ಲೇಸಸ್ ಅನ್ನ ಫ್ರೆಂಡ್ಸ್ ನಿಮಗೆ ತೋರಿಸ್ತಾ ಹೋಗಬೇಕಾಗುತ್ತೆ. ಓಕೆನಾ, ಸಿಂಪಲ್ ಇರುತ್ತೆ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನೋಡ್ತಿರಬಹುದು ಇದು ಗೋವಾ ಅಂತ ಬಂದಿದೆ. ಸೊ ಇವಾಗ ನಾವು ಗೋವಾದಲ್ಲಿ ಕ್ಲಿಪ್ ತಗೊಳ್ಳೋಣ. ಓಕೆ, ಸೊ ನೋಡ್ತಿರಬಹುದು ಗೋವಾ ಅಂತ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಎಲಿಮೆಂಟ್ಸ್ ಅಲ್ಲಿ ಬರ್ತಿದ್ದೀನಿ, ಎಲಿಮೆಂಟ್ಸ್ ಅಲ್ಲಿ ಬಂದ್ರೆ ಇವಾಗ ನಾನು ಗೋವಾ ಅಂತ ಸರ್ಚ್ ಮಾಡ್ತೀನಿ. ಓಕೆನಾ, ಗೋವಾ ಅಂತ ಸರ್ಚ್ ಮಾಡೋಣ. ವಿಡಿಯೋ ಸೆಕ್ಷನ್ ಅಲ್ಲಿ ಬರೋಣ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇವಾಗ ಗೋವಾ ರಿಲೇಟೆಡ್ ನಮಗೆ ಇಲ್ಲಿ ಆಪ್ಷನ್ ನಮಗೆ ತೋರಿಸ್ತಿದೆ. ಸೊ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಯಾವ್ದು ಬೇಕು ಇದನ್ನ ಸೆಲೆಕ್ಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಸೆಲೆಕ್ಟ್ ಮಾಡಿದೆ ಅಂತ.
ಮಾಡ್ತಾ ಹೋಗಬೇಕಾಗುತ್ತೆ. ಸಿಂಪಲ್ ಈ ರೀತಿ ಫ್ರೆಂಡ್ಸ್ ನಿಮಗೆ ವಿಡಿಯೋನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಓಕೆ ಇಲ್ಲಿ ಫ್ರೆಂಡ್ಸ್ ನೀವು ಬೇಕಾದ್ರೆ ಟೆಕ್ಸ್ಟ್ಗಳನ್ನ ಕೂಡ ಆಡ್ ಮಾಡಬಹುದು. ಸೊ ನೋಡ್ತಿರಬಹುದು ಇದಕ್ಕೋಸ್ಕರ ಫ್ರೆಂಡ್ಸ್ ಸಿಂಪಲ್ ಇದರಲ್ಲಿ ಬರಬೇಕಾಗುತ್ತೆ. ಟೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ, ಇಂದ ಫ್ರೆಂಡ್ಸ್ ಹೆಡ್ಡಿಂಗ್ ಮೇಲೆ ಕ್ಲಿಕ್ ಮಾಡಿ, ಆನಂತರ ಫ್ರೆಂಡ್ಸ್ ನಿಮಗೆ ಟೆಕ್ಸ್ಟ್ ಅನ್ನ ಆಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಟಾಪ್ 10 ಪ್ಲೇಸಸ್ ಟು ವಿಸಿಟ್ ಇನ್ ಇಂಡಿಯಾ ಫಾರ್ ಹನಿಮೂನ್ ಅಂತ ನಾನು ಈ ರೀತಿ ಬರೀತಿದ್ದೀನಿ. ಸಿಂಪಲ್ ನೋಡ್ತಿರಬಹುದು. ಆನಂತರ ಫ್ರೆಂಡ್ಸ್ ನಿಮ್ಗೆ ಬೇಕಾದ್ರೆ ಫಾಂಟ್ ಸ್ಟೈಲ್ನ ಚೇಂಜ್ ಮಾಡಬಹುದು. ಇಲ್ಲಿ ನಿಮಗೆ ಯಾವ ಫಾಂಟ್ ಸ್ಟೈಲ್ ಬೇಕು ಆ ಫಾಂಟ್ ಸ್ಟೈಲ್ನ ಇಲ್ಲಿಂದ ಸೆಲೆಕ್ಟ್ ಮಾಡಬಹುದು. ಸೊ ನೋಡ್ತಿರಬಹುದು ನಾನು ಇವಾಗ ಈ ಫಾಂಟ್ ಸ್ಟೈಲ್ನ ಸೆಲೆಕ್ಟ್ ಮಾಡಿದ್ದೀನಿ. ಸ್ವಲ್ಪ ನೀವು ಸೈಜ್ ಬೇಕಾದ್ರೆ ಇದನ್ನು ಈ ರೀತಿ ಅಡ್ಜಸ್ಟ್ ಕೂಡ ಮಾಡಬಹುದು. ಮಿಡಲಲ್ಲಿ ಬೇಕಾದ್ರೆ ಫ್ರೆಂಡ್ಸ್ ಈ ರೀತಿ ಮಿಡಲಲ್ಲಿ ಕೂಡ ಇಡಬಹುದು. ಆನಂತರ ನಿಮಗೆ ಇದನ್ನು ಅಪ್ಪರ್ ಕೇಸ್ ಮಾಡಬೇಕಾದ್ರೆ ಈ ರೀತಿ ನೀವು ಅಪ್ಪರ್ ಕೇಸ್ ಕೂಡ ಮಾಡಬಹುದು. ನೆಕ್ಸ್ಟ್ ಫ್ರೆಂಡ್ಸ್ ಇದರ ಕಲರ್ ನಿಮಗೆ ಚೇಂಜ್ ಮಾಡಬೇಕು ಅಂದರೆ ಸಿಂಪಲ್ ಇದರಲ್ಲಿ ಬನ್ನಿ, ಇದರ ಕಲರ್ ಕೂಡ ಇಲ್ಲಿ ಚೇಂಜ್ ಮಾಡಬಹುದು. ಓಕೆ, ಸೊ ಇಲ್ಲಿ ನಾವು ಇವಾಗ ಇದರ ಕಲರ್ನ ಚೇಂಜ್ ಮಾಡ್ತಿದ್ದೀನಿ. ಸೊ ನೋಡ್ತಿರಬಹುದು ಇಲ್ಲಿ ನಿಮಗೆ ಬೇರೆ ಬೇರೆ ಕಲರ್ ಸಿಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ನೀವು ಬೇರೆ ಬೇರೆ ಕಲರ್ಸ್ಗಳನ್ನ ಕೂಡ ಯೂಸ್ ಮಾಡಬಹುದು. ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಎಲಿಮೆಂಟ್ಸ್ಲ್ಲಿ ಬರ್ತಿದ್ದೀನಿ. ಎಲಿಮೆಂಟ್ಸ್ಲ್ಲಿ ಬಂದ ನಂತರ ಇವಾಗ ಇಲ್ಲಿ ನಿಮಗೆ ಶೇಪ್ಸ್ ನೋಡೋಕೆ ಸಿಗುತ್ತೆ. ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾನು ಶೇಪ್ಸ್ನ ತಗೋತೀನಿ. ಸಿಂಪಲ್ ಇಲ್ಲಿ ಬಂದು ಶೇಪ್ಸ್ ಅಂತ ಈ ರೀತಿ ಸರ್ಚ್ ಮಾಡಿ ನಿಮಗೆ ಈ ರೀತಿ ಶೇಪ್ಸ್ ಬರುತ್ತೆ. ಇದನ್ನು ಫ್ರೆಂಡ್ಸ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಫ್ರೆಂಡ್ಸ್ ನಿಮ್ಗೆ ಬೇಕಾದ್ರೆ ಇದನ್ನು ಸ್ವಲ್ಪ ಈ ರೀತಿ ಹೈಲೈಟ್ ಕೂಡ ಮಾಡಬಹುದು. ಸೊ ನೋಡ್ತಿರ್ಬೋದು ಇಲ್ಲಿ ನಮಗೆ ಯಾವ್ದು ಕಲರ್ ಬೇಕು ಆ ಕಲರ್ನ ಇಟ್ಕೊಳ್ಳಿ. ಓಕೆ, ಸೊ ಈ ರೀತಿ ಫ್ರೆಂಡ್ಸ್ ಇಲ್ಲಿ ಟೆಕ್ಸ್ಟ್ಗಳನ್ನು ಕೂಡ ಆಡ್ ಮಾಡಬಹುದು. ಟೆಕ್ಸ್ಟ್ ಅಷ್ಟೇ ಇಲ್ಲ ಫ್ರೆಂಡ್ಸ್, ನೀವು ಬೇಕಾದ್ರೆ ಮಿಡಲ್ಲಿ ಟ್ರಾನ್ಸಿಷನ್ಸ್ಗಳನ್ನು ಕೂಡ ಇಲ್ಲಿ ಆಡ್ ಮಾಡಬಹುದು. ಸೊ ನೋಡ್ತಿರ್ಬೋದು ಮಿಡಲಲ್ಲಿ ಬಂದು ಕ್ಲಿಕ್ ಮಾಡಿದ್ರೆ ಅಂತ ಅನ್ಕೊಳ್ಳಿ ನಿಮಗೆ ಎರಡು ಆಪ್ಷನ್ ಸಿಗುತ್ತೆ, ಟ್ರಾನ್ಸಿಷನ್ಸ್ ಅಂತ ಇಲ್ಲಿ ಹಾಗೂ ಆಡ್ ಪೇಜ್ ಅಂತ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಟ್ರಾನ್ಸಿಷನ್ ಮೇಲೆ ಬಂದು ಕ್ಲಿಕ್ ಮಾಡಿದೆ ಅಂತ ಅನ್ಕೊಳ್ಳಿ. ಈ ರೀತಿ ನಿಮಗೆ ಇಲ್ಲಿ ಬೇರೆ ಬೇರೆ ಟ್ರಾನ್ಸಿಷನ್ಸ್ ನೋಡೋಕೆ ಸಿಗುತ್ತೆ. ಸೊ ನೋಡ್ತಿರಬಹುದು ಈ ರೀತಿ ಫ್ರೆಂಡ್ಸ್ ನಿಮಗೆ ಬೇರೆ ಬೇರೆ ಟ್ರಾನ್ಸಿಷನ್ಸ್ ಇರುತ್ತೆ, ನೀವು ಅದನ್ನು ಯೂಸ್ ಕೂಡ ಮಾಡಬಹುದು. ಸೊ ನೋಡ್ತಿದ್ರ ಎಷ್ಟು ಚೆನ್ನಾಗಿದೆ ಅಂತ. ಓಕೆ, ಸೊ ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಇಲ್ಲಿಂದ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್ ಇವಾಗ ಡಾರ್ಜಿಲಿಂಗ್ ಅಂತ ಬಂದಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮಗೆ ಡಾರ್ಜಿಲಿಂಗ್ ಅಂತ ಸೆಲೆಕ್ಟ್ ಸರ್ಚ್ ಮಾಡಬೇಕಾಗುತ್ತೆ. ಸಿಂಪಲ್ ಫ್ರೆಂಡ್ಸ್ ಎಲಿಮೆಂಟ್ಸ್ ಇಲ್ಲಿ ಬನ್ನಿ, ಡಾರ್ಜಿಲಿಂಗ್ ಅಂತ ಸರ್ಚ್ ಮಾಡೋಣ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇವಾಗ ನಮಗೆ ಡಾರ್ಜಿಲಿಂಗ್ ಇಲ್ಲಿ ನಮಗೆ ವಿಡಿಯೋಸ್ ಬಂದಿದೆ. ಓಕೆ, ಸೊ ಇಲ್ಲಿಂದ ಫ್ರೆಂಡ್ಸ್ ಇವಾಗ ನಾವು ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಅನಿಸಿದೆ ನನಗೆ. ಇದು ಫ್ರೆಂಡ್ಸ್ ಇವಾಗ ಇದನ್ನ ಕೋಟ್ ಮಾಡ್ತೀನಿ. ಈ ರೀತಿ ಸಿಂಪಲ್ ಪ್ಲೇಸ್ ಹೆಸರು ಕೊಡೋಣ. ಸೊ ಇದಕ್ಕೋಸ್ಕರ ನಾನು ಟೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡ್ತೀನಿ, ಹೆಡ್ಡಿಂಗ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಸಿಂಪಲ್ ಡಾರ್ಜಿಲಿಂಗ್ ಅಂತ ಪೇಸ್ಟ್ ಮಾಡ್ತೀನಿ. ಸೊ ನೋಡ್ತಿರಬಹುದು ಆನಂತರ ಫ್ರೆಂಡ್ಸ್ ಇದರ ಕಲರ್ ನೀವು ಬೇಕಾದ್ರೆ ಇದನ್ನ ಸಿಂಪ್ಲಿ ಚೇಂಜ್ ಮಾಡಬಹುದು. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದನ್ನ ಕಲರ್ ವೈಟ್ ಇಡ್ತಾ ಇದೀನಿ. ವೈಟ್ ಇಟ್ಟರೆ ಕಲರ್ ಚೆನ್ನಾಗಿ ಅನಿಸುತ್ತೆ. ನೋಡ್ತಿರಬಹುದು ಆನಂತರ ಫ್ರೆಂಡ್ಸ್ ಇಲ್ಲಿ ಎಫೆಕ್ಟ್ಸ್ ಅಲ್ಲಿ ಬನ್ನಿ, ನೀವು ಇಲ್ಲಿ ಎಫೆಕ್ಟ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಫ್ರೆಂಡ್ಸ್ ಇದು ಲಿಫ್ಟ್ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಇದು ಎಫೆಕ್ಟ್ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಿರಬಹುದು ಈ ರೀತಿ ನೀವು ಹೇಗೆ ಬೇಕು ಹಾಗೆ ಇದನ್ನ ಫ್ರೆಂಡ್ಸ್ ಇಲ್ಲಿ ಪ್ಲೇಸ್ ಮಾಡಿಸಬಹುದು. ಓಕೆ, ಆನಂತರ ಫ್ರೆಂಡ್ಸ್ ಇದಕ್ಕೆ ಅನಿಮೇಷನ್ ಕೂಡ ಆಡ್ ಮಾಡಬಹುದು. ಇಲ್ಲಿ ನೋಡ್ತಿರಬಹುದು ನಿಮಗೆ ಬೇರೆ ಬೇರೆ ರೀತಿ ಅನಿಮೇಷನ್ಸ್ ಬರುತ್ತೆ. ಇಲ್ಲಿ ನೋಡ್ತಿರಬಹುದು ಈ ರೀತಿ ಫ್ರೆಂಡ್ಸ್ ನಿಮಗೆ ಇಲ್ಲಿ ಅನಿಮೇಷನ್ಸ್ ಬರುತ್ತೆ. ಈ ರೀತಿ ನೀವು ಅನಿಮೇಷನ್ಸ್ನ ಕೂಡ ಇಲ್ಲಿ ಆಡ್ ಮಾಡಬಹುದು. ಸಿಂಪಲ್. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಇದು ಇಷ್ಟೇ ವಿಡಿಯೋನ ಕ್ರಿಯೇಟ್ ಮಾಡ್ತಿದ್ದೀನಿ. ಫುಲ್ ವಿಡಿಯೋನ ನಿಮಗೆ ಕ್ರಿಯೇಟ್ ಮಾಡಿ ತೋರಿಸೋದಿಲ್ಲ. ಐ ಥಿಂಕ್ ಇವಾಗ ನಿಮಗೆ ಐಡಿಯಾ ಬಂದಿದೆ ಅಂತ ಅನ್ಕೊಂಡಿದ್ದೀನಿ ಯಾವ ರೀತಿ ಇಲ್ಲಿ ವಿಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾರೆ ಅಂತ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ನಿಮ್ಮದು ವಾಯ್ಸ್ ಅವ್ರ ತಕ್ಕಾಗಿ ನಿಮಗೆ ವಿಡಿಯೋ ಕ್ಲಿಪ್ಸ್ಗಳನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸಿಂಪಲ್. ಇಷ್ಟಾದ ಫ್ರೆಂಡ್ಸ್ ಇವಾಗ ಇದನ್ನು ಹೇಗೆ ನೀವು ಡೌನ್ಲೋಡ್ ಮಾಡೋದು ಅಂತ ಹೇಳ್ತೀನಿ. ಸೊ ನೋಡ್ತಿರಬಹುದು ಮೇಲ್ಗಡೆ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಶೇರ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಡೌನ್ಲೋಡ್ಸ್ ಅಂತ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಫ್ರೆಂಡ್ಸ್ ನೋಡ್ತಿರಬಹುದು ಇದು ಎಂ ಪಿ ಫೋರ್ ವಿಡಿಯೋ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಇರುತ್ತೆ, ಜೆ ಪಿ ಜೆ ಪಿ ಎನ್ ಜಿ ಅಂತ. ಇಲ್ಲಿ ಫ್ರೆಂಡ್ಸ್ ನಿಮ್ಮದು ಎಂ ಪಿ ಫೋರ್ ಸೆಲೆಕ್ಟ್ ಆಗಿರಬೇಕು, ಯಾಕಂದ್ರೆ ಇಲ್ಲಿ ವಿಡಿಯೋನ ಕ್ರಿಯೇಟ್ ಮಾಡ್ತಿದ್ದಾರೆ. ಓಕೆ, ಆನಂತರ ಫ್ರೆಂಡ್ಸ್ ಇಲ್ಲಿ ಸಿಂಪಲ್ ನಿಮಗೆ ನೋಡೋದಕ್ಕೆ ಇವಾಗ ಡೌನ್ಲೋಡ್ಸ್ ಮೇಲೆ ಬಂದು ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆನಾ, ಹಾಗೆ ನೋಡ್ತಿರಬಹುದು ಫ್ರೆಂಡ್ಸ್ ಇಲ್ಲಿ ಆಲ್ ಪೇಜಸ್ ಅಂತ ಇದೆ. ಇದೆಲ್ಲ ಸೆಲೆಕ್ಟ್ ಆಗಿರಬೇಕಾಗುತ್ತೆ. ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ರಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಇವಾಗ ಡೌನ್ಲೋಡ್ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ನೋಡ್ತಿರಬಹುದು ಫ್ರೆಂಡ್ಸ್ ಇವಾಗ ಇದು ಡೌನ್ಲೋಡಕ್ಕೆ ಶುರು ಆಗುತ್ತೆ. ಸಿಂಪಲ್ ಫ್ರೆಂಡ್ಸ್, ಈ ರೀತಿ ನೀವು ವಿಡಿಯೋಗಳನ್ನ ಕ್ರಿಯೇಟ್ ಮಾಡಬಹುದು. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಮ್ಮ ವಿಡಿಯೋ ಡೌನ್ಲೋಡ್ ಆಗಿದೆ. ಇವಾಗ ಫ್ರೆಂಡ್ಸ್ ನಿಮಗೆ ಪ್ಲೇ ಮಾಡಿ ತೋರಿಸಿ ನೋಡಿ ಯಾವ ರೀತಿ ಬಂದಿದೆ ಅಂತ. Hey everyone. Welcome back to our channel. Today, we have something special for all the newlyweds out there or anyone looking for the perfect honeymoon destination. India offers a myriad of romantic getaways, each with its own unique charm. In this video, we'll count down the top 10 honeymoon destinations in India. Let's dive in. Goa. Kicking off our list at number 10 is the vibrant state of Goa. Known for its lively beaches, nightlife, and stunning sunsets, Goa is the perfect spot to start your love story. Whether you're soaking up the sun on the beach or exploring the vibrant markets, Goa promises an unforgettable honeymoon experience. 9. Darjeeling. At number 9, we have the enchanting town of Darjeeling. This picturesque hill station offers breathtaking views of the Himalayas, lush tea gardens, and serene landscapes. Imagine sipping on warm Darjeeling tea with your loved one while soaking in the beautiful scenery. Okay, so nodidala friends, eshtu chenagi ondu video bandide anta ee rithi friends nu easily videos galanna create madabodu. 100% channel monetization agutte. Okay, next friends, ivaga YouTube alli idu hege upload madodu anta nimge torisidini. So idu goskara friends, ivaga nimge nodu agutte nim YouTube channel ge barbekagutte. Nim YouTube studio na open madkoli. Open madada nantara ಇಲ್ಲಿ ಫ್ರೆಂಡ್ಸ್ ನಿಮ್ಮದು ಆಪ್ಷನ್ ನೋಡೋ ಸಿಗುತ್ತೆ ಅಪ್ಲೋಡ್ಸ್ ಅಂತ. ಇದ್ರ ಮೇಲೆ ಬಂದು ಕ್ಲಿಕ್ ಮಾಡಿ. ಆನಂತರ ಫ್ರೆಂಡ್ಸ್ ಇಲ್ಲಿ ಸೆಲೆಕ್ಟ್ ಫೈಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಡೌನ್ಲೋಡ್ ಮಾಡ್ಕೊಂಡಿರುವಂತಹ ವಿಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ಇದನ್ನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ಇವಾಗ ನಿಮಗೆ ಟೈಟಲ್ ಕೊಡಬೇಕಾಗುತ್ತೆ. ಸೊ ನಿಮಗೆ ಟೈಟಲ್ ಕೊಡ್ತಿದ್ದೀನಿ ಸಿಂಪಲ್. ಆನಂತರ ಫ್ರೆಂಡ್ಸ್ ನಿಮಗೆ ನೋಡೋ
ಕೆಳಗಡೆ ಬರಬೇಕಾಗುತ್ತೆ. ಕೆಳಗಡೆ ಬಂದ ನಂತರ ಇದನ್ನು ಫ್ರೆಂಡ್ಸ್ ನಿಮಗೆ ಮೇನ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಟ್ಸ್ ನಾಟ್ ಮೇಡ್ ಫಾರ್ ಕಿಡ್ ಅಂತಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಶೋ ಮೋರ್ಸ್ ಮೇಲೆ ಬಂದು ಕ್ಲಿಕ್ ಮಾಡಿ, ಇಲ್ಲಿ ಬಂದು ಇವಾಗ ನಿಮಗೆ ಟ್ಯಾಕ್ಸ್ಗಳನ್ನ ಕೊಡಬೇಕಾಗುತ್ತೆ. ಓಕೆ, ಸಿಂಪಲ್ ಇಲ್ಲಿ ಬಂದು ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫ್ರೆಂಡ್ಸ್ ಇವಾಗ ಟ್ಯಾಕ್ಸ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಇವಾಗ ಟಾಪ್ 10 ಪ್ಲೇಸಸ್ ಇನ್ ಇಂಡಿಯಾ ಅಂತ ಕೊಡ್ತಾ ಇದ್ದೀನಿ. ಓಕೆ, ಇನ್ ಇಂಡಿಯಾ ಅಂತ ಬರ್ತಾ ಇದ್ದೀನಿ. ಓಕೆ, ಹನಿಮೂನ್ ಪ್ಲೇಸಸ್ ಅಂತ ಕೊಡ್ಬೋದು. ಈ ರೀತಿ ಫ್ರೆಂಡ್ಸ್ ನಿಮಗೆ ನೋಡುತ್ತೆ, ನಿಮ್ದು ವಿಡಿಯೋ ರಿಲೇಟೆಡ್ ನಿಮಗೆ ಟ್ಯಾಕ್ಸ್ಗಳನ್ನ ಆಡ್ ಮಾಡ್ತಾ ಹೋಗಬೇಕಾಗುತ್ತೆ. ಇಷ್ಟಾಂತರ ಫ್ರೆಂಡ್ಸ್ ಇಲ್ಲಿ ಕೆಳಗಡೆ ಬನ್ನಿ, ಕೆಳಗಡೆ ಬಂದ ನಂತರ ಇಲ್ಲಿ ಫ್ರೆಂಡ್ಸ್ ತುಂಬಾ ಜನ ನನಗೆ ಕೇಳ್ತಾರೆ, ಸರ್ ಅದು ವಿಡಿಯೋ ಯಾವ ಕ್ಯಾಟಗರಿಲಿ ಬರುತ್ತೆ, ಯಾವ ಕ್ಯಾಟಗರಿಲಿ ಬರುತ್ತೆ ಅಂತ. ಸಪೋಸ್ ನಿಮಗೆ ಕ್ಯಾಟಗರಿ ಗೊತ್ತಾಗಿಲ್ಲ ಅಂತ ಅಂದ್ಕೊಳ್ಳಿ, ನೀವು ಸೊ ನೀವೇನು ಮಾಡಿ, ಸಿಂಪಲ್ ಇಲ್ಲಿ ಪೀಪಲ್ ಅಂಡ್ ಬ್ಲಾಗ್ಸ್ ಅಂತಾನೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು ಹಲವಾರು ನಿಮಗೆ ಕ್ಯಾಟಗರಿಸ್ ಇರುತ್ತೆ, ಇಲ್ಲಿ ಪೀಪಲ್ ಅಂಡ್ ಬ್ಲಾಗ್ಸ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ಓಕೆನಾ, ಸಪೋಸ್ ನೀವು ಸ್ಪೆಸಿಫಿಕ್ ಆಗಿ ಇವಾಗ ಕುಕಿಂಗ್ ಚಾನಲ್ ಕ್ರಿಯೇಟ್ ಮಾಡ್ತಾರೆ, ಇಲ್ಲಿ ಕುಕಿಂಗ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ, ವ್ಲಾಗ್ ಅಂತ ಕ್ರಿಯೇಟ್ ಮಾಡ್ತಾರೆ, ಇಲ್ಲಿ ಪರ್ಸನಲ್ ಅಂಡ್ ಬ್ಲಾಗ್ಸ್ ಅಂತಾನೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸಪೋಸ್ ನಿಮಗೆ ಕ್ಯಾಟಗರಿ ಅರ್ಥ ಆಗ್ತಿಲ್ಲ ಅಂದ್ರೆ ನೀವು ಸಿಂಪಲ್ ಫ್ರೆಂಡ್ಸ್ ಇಲ್ಲಿ ಪೀಪಲ್ ಅಂಡ್ ಬ್ಲಾಗ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ, ಎಜುಕೇಶನಲ್ ವಿಡಿಯೋಸ್ ನೀವು ಕ್ರಿಯೇಟ್ ಮಾಡ್ತಿದ್ರೆ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಎಜುಕೇಶನ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಕಾಮಿಡಿ ವಿಡಿಯೋಸ್ ಕ್ರಿಯೇಟ್ ಮಾಡ್ತಿದ್ರೆ ಇಲ್ಲಿಂದ ಫ್ರೆಂಡ್ಸ್ ನಿಮಗೆ ಕಾಮಿಡಿ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಓಕೆ, ಸಪೋಸ್ ನಿಮಗೆ ಯಾವುದು ಅರ್ಥನೇ ಆಗ್ತಿಲ್ಲ ಅಂದ್ರೆ ಸಿಂಪಲ್ ಫ್ರೆಂಡ್ಸ್ ನೀವು ಪೀಪಲ್ ಅಂಡ್ ಬ್ಲಾಗ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಪಲ್. ಇವಾಗ ಇಲ್ಲಿ ನೋಡೋಣ ಇದರ ರಿಲೇಟೆಡ್ ಏನು ಕ್ಯಾಟಗರಿ ಬರುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಕಾಮಿಡಿ ಇದೆ, ಎಜುಕೇಶನ್ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಫಿಲ್ಮ್ ಅಂಡ್ ಅನಿಮೇಷನ್ ಅಂತಿದೆ, ಹೌ ಟು ಸ್ಟೈಲ್ ಅಂತಿದೆ, ನ್ಯೂಸ್ ಅಂತಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಸ್ಪೋರ್ಟ್ಸ್ ಅಂಡ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತಿದೆ. ಇಲ್ಲಿ ನೋಡ್ತಾ ಇರ್ಬೋದು ಟ್ರಾವೆಲ್ ಅಂಡ್ ಇವೆಂಟ್ಸ್ ಅಂತಿದೆ. ಸೊ ಇಲ್ಲಿ ಫ್ರೆಂಡ್ಸ್ ಇವಾಗ ನಾನು ಟ್ರಾವೆಲ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನಾವು ಟ್ರಾವೆಲ್ ರಿಲೇಟೆಡ್ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ನಾನು ಇವಾಗ ಟ್ರಾವೆಲ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸಪೋಸ್ ನಿಮಗೆ ಯಾವ ಕ್ಯಾಟಗರಿಲಿ ಬರ್ತಾರೆ ನಿಮಗೆ ಗೊತ್ತಾಗ್ತಿಲ್ಲ ಅಂದ್ರೆ ಅವಾಗ ನೀವು ಪೀಪಲ್ ಇನ್ ಬ್ಲಾಗ್ಸ್ ಅಂತ ಇಡಬಹುದು. ಸಿಂಪಲ್. ಇಷ್ಟಾಂತರ ಫ್ರೆಂಡ್ಸ್ ಇವಾಗ ಏನು ಮಾಡಬೇಕಾಗುತ್ತೆ, ಸಿಂಪಲ್ ಕೆಳಗಡೆ ಬನ್ನಿ, ಕೆಳಗಡೆ ಬಂದ ನಂತರ ನೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ, ಆನಂತರ ನೆಕ್ಸ್ಟ್ ಮೇಲೆ ಬಂದು ಕ್ಲಿಕ್ ಮಾಡಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಕಾಪಿರೈಟ್ ಇಶ್ಯೂ ನೋಡಿ ಫ್ರೆಂಡ್ಸ್, ಇಲ್ಲಿ ನೋ ಇಶ್ಯೂ ಫೌಂಡ್ ಅಂತ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು 100% ಗ್ರೀನ್ ಮಾರ್ಕ್ ಟಿಕ್ ಬಂದಿದೆ. ಓಕೆ, ಸೊ ಈಸಿಲಿ ಫ್ರೆಂಡ್ಸ್ ನಿಮ್ ಚಾನಲ್ ಮೋನಿಟೈಸೇಷನ್ ಆಗುತ್ತೆ. ಸೊ ಈ ರೀತಿ ಫ್ರೆಂಡ್ಸ್ ನೀವು ವರ್ಕ್ ಮಾಡಿ, ಹಾಗೂ ಫ್ರೆಂಡ್ಸ್ ನೋಡಿ ಇಲ್ಲಿ ನೀವು ರೆಗ್ಯುಲರ್ ಬೇಸಸ್ ಮೇಲೆ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ, ಸೊ ಇಲ್ಲಿ ಆದಷ್ಟು ನೀವು ಏನು ಮಾಡಿ, ವಾರದಲ್ಲಿ ಎರಡರಿಂದ ಮೂರು. ಓಕೆ, ನೀವು ಯಾವಾಗಲೂ ನಿಮಗೆ ಏನು ಇಲ್ಲಿ ಪ್ರೂಫ್ ತೋರಿಸಿದಿಲ್ಲ, ಅವರು ಕೂಡ ಫ್ರೆಂಡ್ಸ್ ವರ್ಷಗಟ್ಟಲೆ ಇಲ್ಲಿ ಕೆಲಸ ಮಾಡಿದರೆ ಅವಾಗ ಫ್ರೆಂಡ್ಸ್ ಅವರಿಗೆ ರಿಸಲ್ಟ್ ಸಿಕ್ಕಿದೆ. ಸೊ ನಿಮಗೂ ಕೂಡ ಫ್ರೆಂಡ್ಸ್ ಏನಾದರೂ ಅನ್ಕೋತಾ ಇದ್ದಾರೆ, ಇವಾಗ ನಾವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಒಂದು ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, 1 ಮಂತಲ್ಲಿ 2 ಮಂತಲ್ಲಿ 3 ಮಂತ್ಸಲ್ಲಿ ನನಗೆ ರಿಸಲ್ಟ್ ಬರುತ್ತೆ, ನನಗೆ ಅರ್ನಿಂಗ್ ಶುರು ಆಗುತ್ತೆ ಆಗಿದ್ರೆ ಆರ್ತಿರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಿಮಗೆ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಬೇಕಾಗುತ್ತೆ. ಒಂದು ಯೂಟ್ಯೂಬ್ ಚಾನಲ್ ಗ್ರೋ ಆಗೋಕೆ ಫ್ರೆಂಡ್ಸ್ ನಿಮಗೆ ಮಿನಿಮಮ್ ಏನಾದರೂ 6 ಮಂತ್ಸ್ ನಿಮಗೆ ಟೈಮ್ ತಗೊಳುತ್ತೆ. ಓಕೆ, ನೀವು ಲಕ್ಕಿ ಇದ್ರೆ ಮೇ ಬಿ ಹೇಳೋಕೆ ಬರೋದಿಲ್ಲ ಫ್ರೆಂಡ್ಸ್, 1 ಮಂತಲ್ಲಿ ನಿಮ್ಮದು ವಿಡಿಯೋ ವೈರಲ್ ಆಗ್ಬೋದು, ಇಲ್ಲಾಂದ್ರೆ ನಿಮಗೆ ಸ್ವಲ್ಪ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಬೇಕಾಗುತ್ತೆ. ಓಕೆನಾ, ಸೊ ಯಾರ ಹತ್ರ ಪೇಷನ್ಸ್ ಇದೆ ಅವರು ಮಾತ್ರ ಯೂಟ್ಯೂಬನ್ನ ಸ್ಟಾರ್ಟ್ ಮಾಡಿ ನನಗೆ ಹೇಳ್ತಿದ್ದೀನಿ. ಯಾರ ಹತ್ರ ಪೇಷನ್ಸ್ ಇಲ್ಲ ಅವ್ರಿಗೋಸ್ಕರ ಯೂಟ್ಯೂಬ್ ಅಲ್ಲ. ಸೊ ಇಲ್ಲಿ ಮತ್ತೆ ಹೇಳ್ತೀನಿ, ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ, ಪೇಷನ್ಸ್ ಇಟ್ಕೊಳ್ಳಿ, ಡೆಫಿನೆಟ್ಲಿ ಫ್ರೆಂಡ್ಸ್ ನಿಮಗೆ ರಿಸಲ್ಟ್ ಅಂತ ಕೊಡುತ್ತೆ. ಓಕೆ, ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯೋಕೆ ಹೋಗ್ಬಿಡಿ. ಮತ್ತೆ ಸಿಕ್ ನಿಮಗೆ ಇದ್ರೆ ನೆಕ್ಸ್ಟ್ ಒಂದು ಡೇಲಿ. ಥ್ಯಾಂಕ್ ಯು.